many times. So audience can tell me who are there. Echo akta ide maatadiddu. Is there any echo? Gautam, is there any echo? Hi, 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 Gautam. Krisha, hi. Shalika, can you speak a little? Yeah. Say hi. so, yeah. Yeah. Hi. Then how are you? How are you, Shalika? Yeah. Good? I'm good, sir. Yeah. Enjoying the lockdown? Not really. Not really. You're not enjoying. Is still yeah, going on, right? A lot of assignments. Yeah. A lot of assignments you have. Okay. As a part of life now, as a student life. Yes. These things are there, loud and clear. Thank you, Joel. Yeah. Both are loud and clear, no? No echo. No echo issues. So we can begin. Okay. Shalika, so can you tell me about your, yourself, your family, where are you from, or little details? So yeah. My name is Shalika Ekkar, the full name. Yes. And, Shalika Ekkar. Yeah. Mm. Yeah, I was born and brought up in Udupi only. I completed Udupi till my 12th. Yeah, till my 12th also in Udupi. And till 10th I was in Saint Cecilies. My parents, till 10th my you were mother, in. Saint Cecilies, and my okay. parents, my mom is mom? Dr. Niketsu, and dad is Dr. Gananath. Both are Kannada lecturers. Yeah. Both are Kannada lecturers. Yeah. Okay. They're pretty good people. And, okay. nice. And after my 12th, I took a year gap. And you took a year gap, okay. Yeah, I took a year gap because I actually joined some course, but you know, okay. I was so confused. Like I didn't know whether I wanted to do arts or science or something. So I was like, okay, fine, let me take a year gap and then work out something. So in that year gap, I actually prepared for I was reading a lot of science stuff and all. And in science between stuff. There was a yeah. In between, I went to a phase where I was just into a lot into politics and all. And then I cleared NEET exams and St. Stephen's Sky exams. Okay. Central University. So now you're studying there. You're doing your studies. I'm doing BSc Honors Physics. Oh, okay. Your subject. Okay. Yeah. Okay. My subject. Physics. Okay. Yeah. That's right. Yeah. Shalika, being come from a reputed family, like your father is a known person, very famous, and your mother is also a doctor. Like doctor, you know, she's a very good poet and all. So she's a lecturer also. She's a doctorate. So being coming from a reputed family, do you have that, you know, on the, like you're very humble, very down to earth person. How this quality has come with you, you know, then you like, I was surprised, you know, like to see so, when you come from a, I don't tell know, me, like for me, I think in, especially in my case, it's a lot to do with my school. Because school, okay. Yeah, especially the batch in which I was there. So that okay. was a really, really special batch because, you know, special there were people, there were people like arranging from Jovena. yeah, your to friend, Trisha. Your friend, Trisha. Everybody were there. The, and the so gang, it was the like, gang. Yeah, it was very, very different. You know, if different, anybody actually... Yeah, if anybody actually tried to not be humble, they would be taught a lesson also. Okay. And it's okay, not about okay, like that. It's not about them teaching a lesson or something. It's more like, you know, when it's what I found in me is that when a child is growing up, maybe when I was also growing, it's not just my parents who had an influence on me. It's a lot to do with the friends around me, the people around me. Friends. Because they were actually very good in many ways, better than me also. There was this constant feeling that, no, I have to do better. I have to do better. There are people better than me. Like there was a constant reminder always. Yeah, you got an encouragement. You got a support from your friends, you mean to say that. Like they have given you a lot. Actually, I can say that, you know, they have in a way also shaped me very well. And also, yeah, parents definitely. Okay. Because sometimes you see how are that your parents? Very strict or, you know, how they are? They are on the other teachers, side. They are on the other side of the they're spectrum. Cool. They are just not strict. Like, yeah, they are very cool. They are very cool people.
Oh, nice one. I don't know. It's Okay, more okay. than I can say, like, more than being cool, they were like, they always gave me an opportunity to keep my opinion, like, even when I was very small, Okay, and okay, okay. there was some very big issue there that they were talking, and I had some silly Okay. opinion also, they were taking it in. And now Yeah, I this does feel, it. Sumne ro, buy much ko, kut ko, all that and all that. Now, normally parents say, sumne ro, buy much ko, kut ko, like that and all they speak. Nenu adiga prasangi, enu maatladthe, adi, like that and all they say. But that happens in common, you know. They don't allow the kid to speak, or if he's, you know, if she or he is speaking something like that. It happens, you know, when we're in charge. So they were very supportive with you. They encouraged you, you know, like to go for a competition, lot. And they used to. They used to help you. Help you on that. When it comes to competitions, like they had this policy that not a policy or something. Even I didn't like it. They helped You didn't me. like it, Like, help like me. no, they did help me, but it was like they were never in the, from the beginning. No, like I have to prepare everything myself. At the end, Yes, if they want, exactly. they'll just sit as an audience and then say, okay, give an opinion. This is right. This is They not give your right. opinion, yeah. So they will say directly. They will say, not like, you know, ಏನಾದರೂ ಕೂಡ ಚಂದ ಒಳ್ಳೆಯಾಗಿದೆ ಅಂತ ಹೇಳುವ ಆ ತರದ ಇದಿಲ್ಲ. They will give you the true opinion, ಅಲ್ವಾ? Correct opinion ಕೊಡ್ತಾರೆ. Because ಅದನ್ನ ನಾವು ಏನಾದರೂ improve, even then we can improve. I feel like if you get the proper what you call feedback from the parents, from the friends. Sometimes what happens is, you know, our own friend, why to give her negative feedback? She may feel bad, he may feel bad. So that kind of thing will be there. But if we take it, you know, positively, whatever feedback they give, we can take it, you know, we'll improve ourselves, you know. We can grow a lot, I feel. Alwa. Okay. Shalika. In Hesra meaning, you know, what is the name? Meaning of the name Shalika. So this is very funny because very my funny, parents my parents were searching for a very, very different name and all, and different name, very different. They had shortlisted a number of names. And my father had been to Delhi during that time, and he heard this name, and he came and he told my mom. Hello. But he told my mom some different meaning, which is not the actual meaning of my name, because he himself didn't know the actual meaning. Your father suggested the name, but he didn't know the meaning. He thought it was something different, and he thought it was something like a beautiful, a sharp girl, something of that sort. A sharp girl. And then, after many years, I came to know that okay, my name means something like flute in Sanskrit. Flute in Sanskrit, okay. But there are like trees also there, a plant is also there, so it has very and it also means cleanliness in like Shalaka means cleanliness in us. Shalaka. Yeah. Shalaka. So there are okay, okay. Shalika. Alinda Shalaka in the Shalika Vantalva. Yes. Shalika. See the first I think I if I you know analyze your what do you call skills in that the first skill which I see in you is acting skill. The acting skill, you know, you develop that acting skill, you know, like maybe in from like how you begin your acting career, like how you like in the beginning you used to come for, you know, participate in school competitions, you know, like from childhood I'm asking. So whether you have got fascinated with the TV not called tumba acting martidre TikTok video irbodu adu irbodu so ninna the first no neenu ninna first test idanna madiddu ninna ondu acting skill ninda that first one what you say your highest what you can say achievement in, you know, in the acting field. So neenu adu hege nin start aitu acting madbeka adu ninga anisitu neenu helboda sir nange andre nanna appa amma ibru kuda ಅವರು ಅಂದ್ರೆ ಅವರದು ಯಂಗ್ ಡೇಸ್ ಅಲ್ಲಿ ಎಲ್ಲ ಆಕ್ಟಿಂಗ್ ಮಾಡ್ತಿದ್ರು ಅಂತೆ. ಓಕೆ, ಅಪ್ಪ ಅಮ್ಮ ಆಕ್ಟಿಂಗ್ ಮಾಡ್ತಿದ್ರಾ? ಅಂದ್ರೆ ಯಾವ ಡ್ರಾಮಾದಲ್ಲಿ? ಹಾ, ಡ್ರಾಮಾದಲ್ಲಿ. ಬಟ್ ನನಗೆ ಕನ್ನಡ ಬುಕ್ಸ್ ಓದೋದಂದ್ರೆ ತುಂಬಾ ಇಷ್ಟ. ತುಂಬಾ ಅಂದ್ರೆ ತುಂಬಾ. ಓ, ಯು ಆರ್ ಎ ಬುಕ್ ಲವರ್. ಓಕೆ, ಬುಕ್ಸ್ ಓದ್ತೀರಾ? ಓ ಲಾರ್ಡ್, ಕನ್ನಡ ಯಾವ್ದೆಲ್ಲ ಬುಕ್ಸ್? ಕನ್ನಡ ಸ್ಪೆಷಲ್ಸ್. ಓ, ಐ ಥಿಂಕ್ ನಿಮ್ಮ ಮನೇಲಿ ಒಂದು ದೊಡ್ಡ ಲೈಬ್ರರಿ ಇದೆ ಮೇಲೆ. ಅಪ್ಪ ಅದು ಹೇಳ್ಬೋದು ಸ್ವಲ್ಪ ಊರಲ್ಲಿ ಏನಾದ್ರು ಭಯಂಕರ ನಾನು ನೋಡಿದ್ದೆ ಒಂದ್ಸರ್ತಿ. ಸಿಕ್ಕಾಪಟ್ಟೆ ಬುಕ್ಸ್ ಗಳು ಇತ್ತಪ್ಪ ಅದರಲ್ಲಿ. ಅದು ಮನೇನೋ ಲೈಬ್ರರಿ ಅಂತ ಗೊತ್ತಾಗಲಿಲ್ಲ ನಂಗೆ. ಇಡೀ ಇಡೀ ಲೈಬ್ರರಿನೇ ಕಾಣ್ತೈತೆ ಅಪ್ಪನಿಗೆ. ಅಪ್ಪನಿಗೆ ತುಂಬಾ ಉಂಟು. ಅಪ್ಪನಿಗೆ ಅವ್ರು ಯಂಗ್ ಇರುವಾಗ ಬುಕ್ ಕಲೆಕ್ಟ್ ಮಾಡೋದು ತುಂಬಾ ಇತ್ತು ಸರ್. ಅದಾದ್ಮೇಲೆ ಕಲೆಕ್ಟ್ ಟೋಟಲ್ ಅವರು ಸಿಕ್ಕಿದ ಬುಕ್ ಎಲ್ಲ ಅವ್ರು ಓದೋದು ಮತ್ತೆ ಅಲ್ಲಿ ತಂದಿಡ್ತಿದ್ರು. ಮತ್ತೆ ಅಂದ್ರೆ ನಾನ್ ಸಹ ಅಲ್ಲಿಂದಲೇ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಆದ್ರೆ ನಾಟಕ ಅಂದ್ರೆ ನನ್ಗೆ ಏನ್ ಅನ್ಸ್ತದೆ ಅಂದ್ರೆ
ಅದು ನಮ್ಮನ್ನು ನಾವು ತಿಳ್ಕೊಳ್ಳಿಕ್ಕೆ ಒಂದು ಒಳ್ಳೆ ಒಳ್ಳೆ ಅವಕಾಶ ಅದು. ಯಾಕಂದ್ರೆ ಹೌದು, ಕರೆಕ್ಟ್ ಅಲ್ಲ, ಕರೆಕ್ಟ್ ಕರೆಕ್ಟ್. ಅದೇ ನೀನು ಅದು ಯಾರು ಅದೇ ಅದರಲ್ಲಿ ಬೇರೆಯವರತ್ರ ಅಬ್ಸರ್ವೇಷನ್ ತುಂಬಾ ಇಂಪಾರ್ಟೆಂಟ್ ಹೇಳ್ತಾರೆ ಆಕ್ಟರ್ಸ್ ಗಳಿಗೆ. ಆಕ್ಟರ್ಸ್ ಗಳಿಗೆ ನಾವು ಇದು ಮಾಡ್ಲಿಕ್ಕೆ ಹೋದ್ರೆ ಸಿ, ಇದು ದ ಆಕ್ಟಿಂಗ್ ಸ್ಕಿಲ್ ಎನ್ನುವಂಥದ್ದು ಇಟ್ಸ್ ಲೈಕ್ ನೋ ಯು ಹ್ಯಾವ್ ಟು ಅಬ್ಸರ್ವ್ ಅಂಡ್ ಯು ಹ್ಯಾವ್ ಟು ಇದು. ಸೊ ಮಾಡುವಾಗ ವಾಯ್ಸ್ ಮಾಡ್ಯುಲೇಷನ್ ಇರ್ಬೋದು, ಆಕ್ಟಿಂಗ್ ಸ್ಕಿಲ್ಸ್ ಇರ್ಬೋದು, ಅದು ಇಟ್ ಇಸ್ ಯುನಿಕ್. ಅದು ನೀವು ಅಂದ್ರೆ ಕಲ್ತು ಇದು ಮಾಡ್ಬೋದು, ಬಟ್ ಅದು ಒಂದು ಇದಿರ್ಬೇಕು. ಏನ್ ಹೇಳ್ತಾರೆ ನಿಮ್ಗೆ, ಅದೊಂದು ನೀನು ಸ್ಕಿಲ್ ಇರಬೇಕು ನಿಮ್ಮ ಹತ್ರ. ಅದರ್ವೈಸ್ ಯು ಹ್ಯಾವ್ ಟು ಡೆವಲಪ್ ಇಟ್, ಸ್ವಲ್ಪ ಡೆವಲಪ್ ಮಾಡ್ಬೇಕಾಗ್ತದೆ. ಸೊ ನೀನು ನಿನ್ನದು ಫಸ್ಟ್ ಡ್ರಾಮಾ ಎಲ್ಲಿ ಯಾವಾಗ ಸ್ಟಾರ್ಟ್ ಮಾಡಿ ಮಾಡಿದ್ದು, ನಿಮ್ಗೆ ನೆನಪಿದ್ಯಾ ಏನಾದ್ರು ಮೆಮೊರೀಸ್ ಗಳು? ಫಸ್ಟ್ ಡ್ರಾಮಾ ಎಲ್ಲಿ ಮಾಡಿದ್ದು? ಥರ್ಡ್ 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 ಸ್ಟ್ಯಾಂಡರ್ಡ್ ಅಲ್ಲಿ. ಯಾವ ಡ್ರಾಮಾ? ಅದರ ಹೆಸರು ನೀಲಿ ಕುದುರೆ ಅಂತ. ಸೊ ನೀಲಿ ಕುದುರೆ. ಹಾ ಹಾ ಸೊ ಓಕೆ, ಹೇಗ್ ನಿನ್ನ ಪಾರ್ಟ್ ಏನದ್ರಲ್ಲಿ, ವಾಟ್ ಇಸ್ ಯುವರ್ ಕ್ಯಾರೆಕ್ಟರ್? ಐ ಅದು ಆಕ್ಚುಲಿ ಮಕ್ಕಳ ನಾಟಕ ಇತ್ತು. ಸೊ ಐ ವಾಸ್ ದ ಕ್ಯಾರೆಕ್ಟರ್ ಕಾಲ್ಡ್ ಪೀಟರ್. ಓಕೆ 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 ಓಕೆ. ಮತ್ತೆ ಪೀಟರ್ ಅಂದ್ರೆ ಮೇಲ್ ಕ್ಯಾರೆಕ್ಟರ್ ಅಲ್ವಾ? ಮೇಲ್ ಮೇಲ್ ಕ್ಯಾರೆಕ್ಟರ್ ಅಲ್ವಾ? ಓಕೆ. ಪೀಟ್ ಅಂದ್ರೆ ಆ ನಾಟಕ ಒಂಥರ ಒಂದು ಇಮ್ಯಾಜಿನರಿ ಕುದುರೆನ ಹುಡ್ಕೊಂಡು ಹೋಗೋದು. ಅದಿಲ್ಲ ಅಂತ ಎಲ್ರಿಗೂ ಗೊತ್ತಿರ್ತದೆ, ಬಟ್ ಒಂದು ಮಗುವಿನಲ್ಲಿರುವ ಇನ್ನೋಸೆನ್ಸ್ ಅಂತ ಹಿಡ್ಕೊಂಡು ನಾಟಕ ಬರೆದಿದ್ದಾರೆ ಶಿವರಾಮ್ ಕಾರಂತ್ರು. ನಿಮ್ಗೆ ಶಿವರಾಮ್ ಕಾರಂತ್ರು ಇದು ಮಾಡಿದ್ರು, ನಿಮ್ಗೆ ಚೂಸ್ ಮಾಡಿದ್ರು ಪಾರ್ಟಿಗೆ? ಒಂದು ಕ್ಯಾಂಪ್ ಇತ್ತು ಸರ್, ರಜಾ ಮಜಾ ಕ್ಯಾಂಪ್ ರಂಗ ರಂಗ ಫೋರ್ ಸ್ಟ್ಯಾಂಡರ್ಡ್ ಅಲ್ಲಿ ರಂಗಭೂಮಿ. ಓಕೆ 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 ಓಕೆ. ಕರ್ಕೊಂಡು ಹೋಗ್ತಿದ್ರು ಪೇರೆಂಟ್ಸ್ ಎಲ್ಲ? ಅಂದ್ರೆ ಹಾಲಿಡೇಸ್, ಅಪ್ಪ ಅಮ್ಮನಿಗೆ ಹಾಲಿಡೇಸ್ ಇರ್ತಿರ್ಲಿಲ್ಲ. ಸೊ ಸ್ಕೂಲ್ ಇದ್ದಾಗ ಸಂಜೆವರೆಗೆ ಸ್ಕೂಲ್ ಅಲ್ಲಿ ಇರ್ಬೋದು, ಮತ್ತೆ ಅವ್ರು ಬಂದು ಕರ್ಕೊಂಡು ಹೋಗ್ಬೋದು. ಸ್ಕೂಲ್ ಮುಗ್ದ ಮೇಲೆ ರಜೆ ಬಂದಾಗ ಕ್ಯಾಂಪ್ ಇಲ್ಲದಿದ್ರೆ ಮನೇಲಿ ಒಬ್ಳೆ ಕುತ್ಕೊಳ್ಬೇಕಲ್ಲ. ಎಕ್ಸಾಕ್ಟ್ಲಿ. ಮನೇಲಿ ನಿಮ್ಮ ಅಮ್ಮ ಇರ್ತಿದ್ದೆ? ಏನ ಯಾರು ಇರ್ತಿದ್ರು ಮನೇಲಿ? ಅಪ್ಪ ಅಮ್ಮ ಇಬ್ರು ಕೂಡ ಕಾಲೇಜಿಗೆ ಹೋದ್ರೆ? ಕೆಲವೊಮ್ಮೆ ಅಜ್ಜಿ ಇರ್ತಿದ್ರು, ಬಟ್ ನಾನು ಅಜ್ಜಿ ಮನೇಲೆ ಇರ್ತಿರ್ಲಿಲ್ಲ ಸರ್. ಮನೇಲಿ ಇರ್ತಿರ್ಲಿಲ್ವಾ? ಓಕೆ. ಸೊ ನಿನ್ನ ಫಸ್ಟ್ ಸ್ಕೂಲ್ ಡ್ರಾಮಾ ನೀನು ತರ್ಡ್ ಸ್ಟ್ಯಾಂಡರ್ಡ್ ಸ್ಟಾರ್ಟ್ ಮಾಡಿದ, ಆದ್ರೆ ಮತ್ತೆ ನೀನು ನಿನ್ನ ನೆಕ್ಸ್ಟ್ ಡ್ರಾಮಾ ಎಲ್ಲಿ ಮಾಡಿದ್ರಿ ನೀನು? ಅದಾದ್ಮೇಲೆ ಅಂದ್ರೆ ಅದೊಂಥರ ಕಂಟಿನ್ಯೂಸ್ ಆಗಿ ಹೋಗ್ತಾ ಇತ್ತು. ಥರ್ಡ್ ಫೋರ್ತ್ ಫಿಫ್ತ್ ಸಿಕ್ಸ್ ಸೆವೆಂತ್ ಆಗಲೇ ನೀನು ಆಗಲೇ ರಂಗಭೂಮಿಯಿಂದ ಟ್ರೈನ್ಡ್ ಆಗಿ ಅಂದ್ರೆ ತರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ನೀನು ಸ್ವಲ್ಪ ಅಲ್ಲಿ ಸ್ವಲ್ಪ ತರಬೇತಿ ಪಡ್ಕೊಂಡಿ ಅಲ್ಲಿ ಅಲ್ವಾ? ಸ್ವಲ್ಪ ಸ್ವಲ್ಪ ಇಟ್ಸ್ ವೆರಿ ಸ್ಮಾಲ್ ಏಜ್, ಬಟ್ ಸ್ಟಿಲ್ ನಿನ್ಗೆ ಒಂದು ಇದು ಇಂಟ್ರೆಸ್ಟ್ ಬಂತು. ಆಫ್ಟರ್ ದಟ್ ಸ್ಕೂಲಿಗೆ ಬಂದ ಮೇಲೆ ಸ್ಕೂಲ್ ಅಲ್ಲಿ ಆಕ್ಚುಲಿ ನಮ್ ಸ್ಕೂಲ್ ಅಲ್ಲಿ ನಾವು ಸ್ಕಿಟ್ಸ್ ಅಂತ ಏನ್ ಮಾಡ್ತಿದ್ವಿ ಅಲ್ಲ ಸರ್, ಅದಕ್ಕೂ ಡ್ರಾಮಾ ಆಕ್ಚುಯಲ್ ಡ್ರಾಮಾಕ್ ಸ್ವಲ್ಪ ಡಿಫ್ರೆನ್ಸ್ ಇದೆ. ಅಂದ್ರೆ ಅದ್ರ ಮ್ಯಾಗ್ನಿಟ್ಯೂಡ್ ಅಲ್ಲಿ ಇರ್ಬೋದು ಅಥವಾ ನಾವು ಮಾಡುವ ರೀತಿಯಲ್ಲಿ ಇರ್ಬೋದು. ಸ್ಕೂಲ್ ಡ್ರಾಮಾಗಳಲ್ಲಿ ಹೇಗೆ ಅಂದ್ರೆ ಅದೊಂದು ಪೇಪರ್ ತಗೊಂಡ್ ಬರೋದು, ನಿಂತ್ಕೊಳ್ಳೋದು, ಓಡುದು, ಮುಂದೆ ಬರೋದು, ಅದೊಂದು ಏನೋ ಹೇಳೋದು ಆಚೆಯಿಂದ, ದಟ್ ಕೈಂಡ್ ಆಫ್ ಹುಲಿ ಆಗಿದ್ದೆ. ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ ಹುಲಿ. ಸಿಕ್ಸ್ ಸ್ಟ್ಯಾಂಡರ್ಡ್ ಹುಲಿ ಆಗಿದ್ದೆ. ಓಕೆ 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 ಓಕೆ. ವಂಡರ್ಫುಲ್ ಮೆಮೊರೀಸ್ ಅಲ್ವಾ? ಆದ್ರೆ ಮತ್ತೆ ನೀನು ಪ್ರೊಫೆಷನ್ ಈಗ ಲೈಕ್ ಸರಿಯಾಗಿ ಪರ್ಫೆಕ್ಟ್ ಆಗಿ ಡ್ರಾಮಾದ ಒಂದು ಸೆಟಪ್ ನಲ್ಲಿ ಡ್ರಾಮಾ ಮಾಡಿದ್ಯಾ ಯಾವ ಇದರಲ್ಲಿ, ಎಲ್ಲಿಂದ, ಯಾವ ಕ್ಲಾಸ್ ಇಂದ ಅಥವಾ? ಇಲ್ಲ, ನಾನು ಥರ್ಡ್ ಸ್ಟ್ಯಾಂಡರ್ಡ್ ಇಂದ ಕಂಟಿನ್ಯೂಸ್ ಆಗಿ ಇದ್ದೆ ಸರ್. ಅಂದ್ರೆ ಹೇಗಿರ್ತಿತ್ತಂದ್ರೆ ನಂದು ಈವನ್ ಡೈರೆಕ್ಟ್ ಸ್ಕೂಲ್ ಆದ್ಮೇಲೆ ಸ್ಕೂಲ್ ಆದ ತಕ್ಷಣ ಒಂದು 5:30 ಆಗಿ ಹಾಗಾಗುವಾಗ ಡ್ರಾಮಾ ಪ್ರಾಕ್ಟೀಸ್ ಗೆ ಹೋಗ್ಬಿಡ್ತಿದ್ದೆ. ಓಕೆ ಓಕೆ ಓಕೆ. ಇಲ್ಲ, ಹೈ ಸ್ಕೂಲ್ ಅಲ್ಲಿ ಯಾವ ಯಾವ ಡ್ರಾಮಾಸ್ ಗಳೆಲ್ಲ ಮಾಡಿದ್ವಿ ನೀವು ಹೈ ಸ್ಕೂಲ್? ಹೈ ಸ್ಕೂಲ್ ಸ್ಕೂಲಲ್ಲಿ ಇರುವಾಗ ಮೇರಿ ಕ್ಯೂರಿ ಫಸ್ಟಿಗ್ ನಾವು ಮಾಡಿದ್ದು. ಫಸ್ಟಿಗೆ ಮಾಡಿದ ನಾಟಕ ಮೇರಿ ಕ್ಯೂರಿ ಅಲ್ವಾ? ಅಲ್ಲ, ಫಸ್ಟಿಗೆ ಫಸ್ಟಿಗೆ ಮಾಡಿದ್ದು ನಾವು ಐ ಥಿಂಕ್ ಅಗ್ನಿಪಥ. ಅಗ್ನಿಪಥ ಐ ಗೆಸ್ ಯು ಹ್ಯಾವ್ ಡನ್ ಫಸ್ಟ್ ಅಗ್ನಿಪಥ ಅಲ್ವಾ? ಅಗ್ನಿಪಥ ನಿಮ್ಮ ಪಾರ್ಟ್ ಯಾವುದು? ಅಗ್ನಿಪಥಕ್ಕಿಂತ ಮುಂಚೆ ಒಂದು ಚಿಕ್ಕ ಡ್ರಾಮಾ ಮಾಡಿದ್ವಿ, ಅದೆಂತದ್ದು ಪಂಚತಂತ್ರದ ಯಾವುದೋ ಒಂದು ಡ್ರಾಮಾ ಇತ್ತು, ಅದ್ರ ರಾಜ ರಾಣಿದೆಲ್ಲ. ಓಕೆ ಓಕೆ. ಅದು ಹೊರಗಡೆ ಮಾಡಿದ್ದು ಲೈಕ್ ನಾಟ್ ಇನ್ ದಿ ಸ್ಕೂಲ್? ಹಿತೋಪದೇಶ ಔಟ್ ಸೈಡ್ ಫಾರ್ ಕಾಂಪಿಟಿಷನ್? ಯಾವ ಡಿಡ್ ಇಟ್? ಇಲ್ಲ, ಸ್ಕೂಲ್ ಅಲ್ಲೇ ಮಾಡಿದ್ವಿ. ಓಕೆ ಓಕೆ. ನಾನು ಸೇಯಿಂಗ್ ಅಬೌಟ್ ಕಾಂಪಿಟಿಷನ್ ಲೈಕ್ ಔಟ್ ಸೈಡ್ ವೆನ್ ಯು ಗೋ ಲೈಕ್ ಔಟ್ ಸೈಡ್. ಫಸ್ಟ್ ಡ್ರಾಮಾ ಅಗ್ನಿಪಥ. ಅಗ್ನಿಪಥ ಅದರಲ್ಲಿ ವಾಟ್ ಇಸ್ ಯುವರ್ ಕ್ಯಾರೆಕ್ಟರ್? ದ್ರೌಪದಿ. ಯು ಪ್ಲೇಡ್ ಅ ಪಾರ್ಟ್ ಆಫ್ ದ್ರೌಪದಿ. ವಾಟ್ ಇಸ್ ಆಕ್ಚುಲಿ ಇಟ್ ಇಸ್ ಅಬೌಟ್? ಇಟ್ಸ್ ಅಬೌಟ್ ಓಕೆ. ಸೊ ದೇರ್ ಇಸ್ ಮಹಾಭಾರತ. ಯು ನೋ, ವೆನ್ ವಿ ಲುಕ್, there are the same story can be seen from a different perspectives. Like it's all about like I can, there's the same story which is happening, the way I say it, it will convey something. If you say the same story, it will convey something else only. So here we are trying to see the entire story from a perspective of all the women characters. Women empowerment or women na life na bagge alva avlu hege ಅವಳು ಹೇಗೆಲ್ಲ ಕಷ್ಟಪಟ್ಕೊಂಡು ಬಂದಿದ್ದಾಳೆ. ಸೊ ಅವಳ ಅವಳ ಸ್ಟ್ರಗಲ್ ಬಗ್ಗೆ, ಅವಳ ಇದರ ಬಗ್ಗೆ
ಸೊ ಅದನ್ನೆಲ್ಲ ಕನೆಕ್ಟ್ ಮಾಡಿದ್ರಿ ನೀವು ಅಂದ್ರೆ ಹಿಂದಿನ ಎಲ್ಲ ನಿಮ್ಮ ಈ ಸ್ಕ್ರಿಪ್ಚರ್ ರಾಮಾಯಣ ಮಹಾಭಾರತಗಳನ್ನೆಲ್ಲ ಇದು ಮಾಡ್ಕೊಂಡು ಅದರಿಂದ ಕ್ಯಾರೆಕ್ಟರ್ಸ್ ತೆಗೆದು ಮಾಡರ್ನೈಸ್ ಮಾಡ್ಕೊಂಡು ಮಾಡಿದ ಡ್ರಾಮಾ ಅದು. ಸೊ ಯು ಹ್ಯಾವ್ ಡನ್ ಇಟ್ ಫಾರ್ ರಿಚ್ ಓನರ್ಸ್, ದಟ್ಸ್ ಫಾರ್ ಪ್ರತಿಭಾ ಕಾರಂಜಿ. ಐ ಗೆಸ್ ಪ್ರತಿಭಾ ಕಾರಂಜಿ, ದಟ್ ವಾಸ್ ಯುವರ್ ಫಸ್ಟ್ ಡ್ರಾಮಾ ಇನ್ 2013 ಮೇಬಿ, ಐ ಆಮ್ ನಾಟ್ ರಾಂಗ್, 2014 ವೆನ್ ವಿ ವೇರ್ ಇನ್, ದೆನ್ ಆಫ್ಟರ್ ದಟ್ 9th, ಯಾ ರೈಟ್, ಯಾ ಆಫ್ಟರ್ ದಟ್ ವಿ ಬಿಲ್ಡ್, ಯು ವೋಂಟ್, ಯು ವೋಂಟ್ ಬಿಲ್ಡ್ ಅ ಟೀಮ್, ಯು ವೋಂಟ್ ಬಿಲ್ಡ್ ಅ ಟೀಮ್ ಲೈಕ್ ಇನ್ ದ ಸ್ಕೂಲ್ ಓನ್ಲಿ ಬಿಲ್ಡ್ ಅ ಟೀಮ್. ಯಾ, we did a drama in school that it was about Hiroshima Nagasaki, and it was an utter failure, and like utter then failure, we yeah. and then we decided no, we have to do a very good drama. Then there was Prashant Tanna, Prashant Udyavar, he was like he is a very very insightful person. He has a lot of thoughts, a lot of creative things, and then and also along with that, it's, you know, it's not always easy if there is just one or two persons. There should be some, because it's a exactly, it's a teamwork, right? It should be a teamwork. Drama is not like, you know, obbar madu antidalla, alla, this is like you need a team, and the ella team all work agutte. And about Prashant sir antu helikilla, he is excellent, you know, dance martare, music martare, script baritare, drawing martare, he is a multi talented personality. ಯಾ, ಸೊ ಅಲ್ಲಿಂದ ನಿನ್ನ ಫಸ್ಟ್ ಡ್ರಾಮಾ ನೀವು ಮಾಡಿದ್ದು ಅದು ಫಾರ್ ಪ್ರತಿಭಾ ಕಾರಂಜಿ. ಆಫ್ಟರ್ ಕೇಳ್ತಾ ಇಲ್ಲ, ಓಕೆ ಓಕೆ, ಯಾ ಆಫ್ಟರ್ ದಟ್ ಫಸ್ಟ್ ದೆನ್ ದ ಯು ಥಿಂಕ್ ಯು ಪರ್ಫಾರ್ಮ್ ಫಾರ್ ಸೈನ್ಸ್ ಡ್ರಾಮಾ ಕಾಂಪಿಟಿಷನ್, ವಿಚ್ ವಾಸ್ ದ ಫಸ್ಟ್ ಡ್ರಾಮಾ? ಗೆಲಿಲಿಯೋ. ಯುವರ್ ಕ್ಯಾರೆಕ್ಟರ್ ವಾಸ್ ಇನ್ ದಟ್ ಇನ್ ದ ಡ್ರಾಮಾ? ಯುವರ್ ಕ್ಯಾರೆಕ್ಟರ್ ವಾಸ್ ಗೆಲಿಲಿಯೋ. ಗೆಲಿಲಿಯೋ ಓನ್ಲಿ, ಓಕೆ ಓಕೆ. ಸೊ ಯು ಆರ್ ಪ್ಲೇಯಿಂಗ್ ದ ಮೇನ್ ಹೀರೋ ಪಾರ್ಟ್. Yeah, that was in 2014. Yeah. Alwa? But because it is like, it's like, you know, they were very, very small things. Because I had a lot of role on the stage, all the roles behind the stage, like maybe moving the props or making somebody ready for the next scene. Yeah, that was that a lot of other people's. So there was some limitation, like those many members should be there. All that restrictions were there. So after that, I think you performed for... the next drama, next which year. One is this? After next year, continuously. Next year, Marie Curie. Okay, so adlo neene Marie Curie. For sure. It was Marie Curie, like, so we had Marie Curie. We had each scene different person playing Marie Curie, different person playing Pierre Curie. Okay. Something like that. Oh, atara ella shuffle madiddalwa. Yeah, Marie Curie. First, Niharika was Marie Curie. And then Radhika was there, Ranjana was Fiori Curie. Correct. So all these your gang students were there. I was father. High school days, you were father. Yeah. And in second scene, Jovena was father. To make my performance bad, she was there. Yeah. Spoiled the show. So that was the last one, I guess. 9th you did or 10th you did? This was in 10th, and the same year I did 10th, a drama outside school. That was Mahila. Outside, yeah. That is who's the director of that drama? Shripad Bhatt. Dr. Shripad Bhatt. He's very famous, you know, from Shirsi. Yeah. So adralli kuda nenu part maadi ninga alli kuda part sikidallo. So hage kelavu you have done so many dramas. So athara nina drama, you know, you were in drama and drama skills you developed. You know, drama dalli bankara top. Shalika bali popular adlalwa. Ella hedartidru bere avaralla. Ee Shalika bandlu mara. ಆಫ್ಟರ್ 12th, ಲೈಕ್ ಆಫ್ಟರ್ 11th, ನನ್ 11th ಗೆ ಬಂದ ನಂತರ ಅಂತೂ ಸಾಧ್ಯನೇ ಆಗ್ಲಿಲ್ಲ ಕಂಟಿನ್ಯೂ ಅಷ್ಟು ಆ ರೇಂಜ್ ಡ್ರಾಮಾನ ಸ್ಟಡೀಸ್ ಅಷ್ಟು ಇರ್ತದೆ ಬೋರ್ಡ್ ಎಕ್ಸಾಮ್ಸ್ ಅಲ್ಲಿ ನೀವು ಅದನ್ನು ಕೂಡ ಇದು ಮಾಡಿಕೊಂಡು ಯು ಹ್ಯಾವ್ ಐ ನೋ ದಟ್ ಯು ನೋ ಹೌ ಮಚ್ ಹಾರ್ಡ್ ವರ್ಕ್ ಯು ಹ್ಯಾವ್ ಪುಟ್ ಹೌ ಮಚ್ ಯುನೋ ಪೇರೆಂಟ್ಸ್ ವೆರ್ ಟೆನ್ಸ್ಡ್ ಡ್ಯೂರಿಂಗ್ ದೋಸ್ ಡೇಸ್ ಯು ನೋ ದೇ ವರ್ ನಾಟ್ ಅಲೌವಿಂಗ್ ಅಂಡ್ ಸಮ್ ಹೌ ವಿ ಮ್ಯಾನೇಜ್ಡ್ ವಿ ಕನ್ವಿನ್ಸ್ ದ ಪೇರೆಂಟ್ಸ್ ಅಂಡ್ they were very supportive those days, you know, those are the best days where you can, you know, adu nanage artha agutte nanu kuda nodidene nanu kuda allinda hinninda support martiddam but I can make out like, but those are the best days, you know, adu barudilla in life. One thing I must mention is when we did Agnipatha and we lost, like, we were like really Agnipatha, because we were not able to understand the drama.
And so we were like, okay, next year if we can, we'll do or no. But you know, whenever there is a huge gap between, even if you feel like next year you have to do, but there's a huge gap, generally you feel like, okay, next year also it's going to happen the same way. But then definitely. after that, Yeah. Judgment wise. Yeah, 2 weeks, just 2 weeks before you, suddenly there was a news about science drama, and we were like, science okay, drama. Yeah, you came up with the news, and then we were like, okay, fine. Everybody were like, all in school, everybody in school were like, no, we'll not be able to do it and all, because there's no time. But then you were yeah. there, and Prashant and Naval, he came at the last moment. So it was good. Yeah, like, you know, the thing is, when you do a drama, it is like you put a lot of efforts, you take a lot of time, yeah. and you know, a month preparation is there. You have to practice and set yeah. up, dress, makeup, and adala maadi. When you do it, when you perform on the, you know, on the stage, and if it is not judged properly, it feels, you know, really bad. Yeah. And I know that, you know, like sometimes it will, you feel like will not continue, but I continued later also for 2 years. Yeah, yeah. With the one more drama, that Charles Darwin I did. Then later, you know, ಅದಲ್ಲಿಗೆ ನಾನು ಮತ್ತೆ ಮುಂದೆ ಕಂಟಿನ್ಯೂ ಮಾಡಲಿಲ್ಲ, ಸರ್ ಸಿಗ್ಲಿಲ್ಲ. ಅಂಡ್ ಆಲ್ಸೋ ಇಟ್ ವಾಸ್ ಲಿಟಲ್ ಟಫ್. ಐ ವಾಂಟೆಡ್ ದಟ್ ಟು ಕಂಟಿನ್ಯೂ, ಬಿಕಾಸ್ ಇಟ್ ಅದು ಜರ್ನಿ ಒಂದು ಕಂಟಿನ್ಯೂ, ಯು ಶುಡ್ ನಾಟ್ ಸ್ಟಾಪ್ ಅಂತ ಹೇಳ್ಕೊಂಡು ಒಂದು ಇದರಲ್ಲಿತ್ತು. ದಟ್ಸ್ ಅಬೌಟ್ ಡ್ರಾಮಾ ಸ್ಕಿಲ್. ದೆನ್ ಯು ಹ್ಯಾಡ್ ಅ ವೆರಿ ಗುಡ್ ನೋ ವಾಟ್ ಯು ಕಾಲ್ ಸ್ಪೀಕಿಂಗ್ ಸ್ಕಿಲ್ಸ್. ಅದು ಹೇಗೆ ಬಂತು, ಹೌ ಯು ಡೆವಲಪ್ ಯುವರ್ ಸ್ಪೀಕಿಂಗ್ ಸ್ಕಿಲ್ಸ್? ಯು ಆರ್ ವೆರಿ ಗುಡ್ ಇನ್, ಐ ಹರ್ಡ್ ಲೈಕ್ ಇನ್ ಡಿಬೇಟ್, ಯು ಆರ್ ವೆರಿ ಗುಡ್ ಇನ್ ಸೈನ್ಸ್ ಡಿಬೇಟ್, ಯು ಆರ್ ದೇರ್ ಆಸ್ ಅ ಜೂನಿಯರ್ ವಾಟ್ ಯು ಕಾಲ್ ಸೈಂಟಿಸ್ಟ್ ಅವಾರ್ಡ್, ಅದಕ್ಕೆ ಹೋಗಿ ಶಿವಮೊಗ್ಗ ಹೋಗಿದ್ದಿ. ಸೊ ಅದು ಸ್ಪೀಕಿಂಗ್ ಸ್ಕಿಲ್ಸ್ ಹೇಗೆ ಬಂತು ನಿಮಗೆ? ಸೊ ನನಗೆ ಅಂದ್ರೆ ಯೂಶ್ವಲಿ ನಾನೇನ್ ನೋಟಿಸ್ ಮಾಡಿದ್ದೇನೆ ಅಂದ್ರೆ, ಸೊ ದೇರ್ ಆರ್ ಬೇಸಿಕಲಿ ನಾನು ಯಾವಾಗ್ಲೂ ಕಾಂಪಿಟೇಷನ್ ಹೋದಾಗ ಅಲ್ಲಿ 3 ಟೈಪ್ ಜನಗಳು ಇರ್ತಾರೆ ಸರ್. ಒಂದು ಯಾರೋ ಬರ್ದು ಕೊಟ್ಟದನ್ನ ಬಾಯ್ಪಾಠ ಮಾಡಿ ಬಂದು ಹೇಳ್ತಾರೆ. ಮತ್ತೊಂದು ಅವರೇ ಬರೀತಾರೆ, ಬಟ್ ಅವರಿಗೆ ಅವ್ರ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿರ್ತಾರೆ ಡೆಪ್ತ್ ಇರುದಿಲ್ಲ. ಸೊ ಅವ್ರು ಅವ್ರ ಒಂದ್ ಹಂತದ ನಂತರ ಕಂಫರ್ಟೇಬಲ್ ಆಗಿರುದ್ರೆ, ಬಟ್ ಇಟ್ ಜಸ್ಟ್ ಬಿಕಮ್ಸ್ ಅ ವೆರಿ ವೆರಿ ಹಾರ್ಶ್ ಡಿಬೇಟ್, ಅಷ್ಟೇ ಅಷ್ಟೇ ಆಗಿ ಹೋಗ್ತದೆ. ಐ ವಾಸ್ ಆಲ್ಸೋ ಇನ್ ದ ಸೇಮ್ ಸ್ಪೇಸ್. ನಾನು 7th ವರೆಗೆ ಇರುವಾಗ ಐ ಥಿಂಕ್ ಐ ಕ್ಯಾನ್ ಸೇ ದಟ್ ಐ ವಾಸ್ ಆಲ್ಸೋ ಅಮಂಗ್ ಪೀಪಲ್ ಹೂ ಯೂಸ್ ಟು ಡೂ ತುಂಬಾ ತುಂಬಾ ಹಾರ್ಶ್ ಆಗಿ ಡಿಬೇಟ್ ಮಾಡೋದು ಹೇಳ್ತಾರಲ್ಲ ಸರ್. ನನ್ಗೆ ಅಂದ್ರೆ ನಮ್ ಆ ಟಾಪಿಕ್ಸ್ ಇದ್ದದಿರ್ಬೋದು ಅಥವಾ ನನ್ಗೆ ಒಂದ್ ರೀತಿ ಇಂಟ್ರೆಸ್ಟ್ ಬರ್ತಿತ್ತು. ಸೊ ನಾನು ಯಾವ್ದೇ ಡಿಬೇಟಿಗೆ ಹೋಗ್ಬೇಕಾದ್ರೆ ಅಥವಾ ಯಾವ್ದೇ ಟಾಪಿಕ್, ಈಗ ಪಿಕ್ ಅಂಡ್ ಸ್ಪೀಕ್ ಇದ್ರೆ ಆ ಟಾಪಿಕ್ ಒಂದಷ್ಟು ಟಾಪಿಕ್ಸ್ ಅನ್ನ ಹಿಡ್ಕೊಂಡು ಅದ್ರ ಬಗ್ಗೆ ತುಂಬಾ ಓದಿ ಹೋಗ್ತಿದ್ದೆ. ಸೊ ರೀಡಿಂಗ್ ಆಲ್ವೇಸ್. ಅಲ್ಲ ಮತ್ತೆ ನೀವು ದಟ್ ಕ್ವೆಶ್ಚನ್ ಆನ್ಸರ್ಸ್ ಗಳಲ್ಲಿರ್ತದೆ, ಸ್ಪಾಟ್ ಅಲ್ಲಿ ಕೆಲವು ಕ್ವೆಶನ್ಸ್ ಕೇಳ್ತಾರೆ, ಯು ಯೂಸ್ ಟು ಆನ್ಸರ್ ಆಲ್ ದ ಕ್ವೆಶನ್ಸ್, ಯು ನೋ ದಟ್ ನೀಡ್ಸ್ ಅ ನಾಲೆಜ್, ಯು ನೋ ದಟ್ ನೀಡ್ಸ್ ಅ ಡೆಪ್ತ್ ಇನ್ ದ ಸಬ್ಜೆಕ್ಟ್, ಅದರ್ವೈಸ್ ಇಟ್ ಇಸ್ ನಾಟ್ ಪಾಸಿಬಲ್ ಟು ಆನ್ಸರ್ ದ ಕ್ವೆಶನ್ಸ್ ಇಮಿಡಿಯೇಟ್ಲಿ, ಆರ್ ಟು ಆರ್ಗ್ಯೂ ವಿತ್ ವಿತ್ ಅಪೋನೆಂಟ್. ಇಟ್ ಇಸ್ ನಾಟ್ ದಟ್ ಈಸಿ. ಐ ಹ್ಯಾವ್ ನೆವರ್ ಸೀನ್ ದೇರ್ ಸ್ಟೂಡೆಂಟ್ಸ್ ಯು ನೋ ಹೂ ಆರ್ ದಟ್ ಕ್ವಾಲಿಟಿ, ಯು ನೋ ಟು ನೋ ದಟ್ ಸ್ಪೀಕಿಂಗ್ ಆಲ್ಸೋ. ಪೀಪಲ್ ಸ್ಪೀಕ್, ಬಟ್ ದ ಪಾಯಿಂಟ್ ಈಸ್ ಪಾಯಿಂಟ್ ಇಟ್ಕೊಂಡು ಮಾತಾಡಬೇಕು. ದಟ್ ಈಸ್ ವಾಟ್ ದ ಪಾಯಿಂಟ್ ಇಸ್ ಆಲ್ ಅಬೌಟ್. ವೆನ್ ಯು ಸ್ಪೀಕ್ ಆಲ್ಸೋ ಎ ಸ್ಟೂಡೆಂಟ್ ಆಲ್ಸೋ ಆರ್ ಎನಿ ಯು ನೋ ಎನಿ ಪರ್ಸನ್ ಹೂ ಇಫ್ ಯು ಹ್ಯಾಸ್ ಅ ಗುಡ್ ಸ್ಪೀಕಿಂಗ್ ಸ್ಕಿಲ್ಸ್, ಮಾತಾಡೋರು ಹೇಗಿರ್ಬೇಕು ಅಂತ ಹೇಳಿದ್ರೆ ಅವನ ಒಂದು ಆ ಒಂದು ವಿಷಯದನ್ನು ಬಿಟ್ಟು ಹೋಗಬಾರ್ದಲ್ವ. ಕ್ವಶನ್ ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ ವಿಷಯಾಂತರ ಮಾಡ್ಕೊಂಡು ಮಾತಾಡೋದೇ ಜಾಸ್ತಿ ಆಗಿರ್ತದೆ. ಸೊ ದಟ್ ವಾಸ್ ದ ಥಿಂಗ್. ಸೊ ನಿಮ್ಮ ಸ್ಪೀಕಿಂಗ್ ಸ್ಕಿಲ್ಸ್ ಅಂತೂ ತುಂಬಾ ಯು ಆರ್ ಯು ಗಾಟ್ ಮೆನಿ ಪ್ರೈಸಸ್ ಆಲ್ಸೋ ಐ ಗೆಸ್ ನೋ ಇನ್ ಹೈ ಸ್ಕೂಲ್ ಅಂಡ್ ಕಾಲೇಜ್. ಪ್ರತಿಭಾ ಕಾರಂಜಿ, ಇಟ್ಸ್ ಲೈಕ್ ಪ್ಲಾಟ್ಫಾರ್ಮ್ ಫಾರ್ ಯು for you to express, you know. Yeah, that's yeah, it. It is. But then it's like, you know, however good you are till till district level you can go, but then at some point correct, you correct. Have to face cheating and come back. Okay. Okay, Shalika, we'll have a tumba entado ee drama da bagge maatadidevu, nina speaking skills na bagge maatadidevu, on sanna dondu questions maadva, random rapid fire question, nin answer maadbe aita quick aagi, illandre audience ella nanu bore aagibundi ivarenta ಕುರಿತಿದ್ದಾರೆ ಅಂತ ಹೇಳ್ಕೊಂಡು. ಮೇಬಿ ಯು ನೋ ದೇ ಮೇ ಫೀಲ್ ಬೋರ್. ಸೊ ಎನಿ ಹೌ, ಶಾಲಿಕ ವಿಲ್ ಬಿಗಿನ್. ಓಕೆ, ದ ಕ್ವಶನ್ ನಂಬರ್ 1 ಇಸ್, ಇಫ್ ಯು ಗೆಟ್ 1 crore rupee, ವಾಟ್ ವಿಲ್ ಯು ಡೂ ವಿತ್ ಇಟ್? ಒಂದು ಕೋಟಿ ರೂಪಾಯಿ ನಿಮಗೆ ಸಿಕ್ಕಿದ್ರೆ ಏನ್ ಮಾಡ್ತೀಯಾ? 1 crore rupee ನಿಮಗೆ ಸಿಕ್ಕಿದ್ರೆ ಏನ್ ಮಾಡ್ತೀಯಾ? ಒಂದು ಕೋಟಿ ರೂಪಾಯಿ. ಓಕೆ, ಸೇಯಿಂಗ್ ದಟ್ ಐ ವಿಲ್ ಹೆಲ್ಪ್ ಎವ್ರಿಬಡಿ, ದಟ್ ಇಸ್ ಅ ವೆರಿ ಐಡಿಯಲ್. ಎಷ್ಟು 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 ಹೆಲ್ಪ್ ಮಾಡೋದು ಎಲ್ಲ, 1 crore ಕೊಡೋದು? ಅದೇ ಅದು ಇಲ್ಲ ಸರ್, ಅದು ಐಡಿಯಲಿಸ್ಟಿಕ್ ಆನ್ಸರ್. ನಿಮಗೋಸ್ಕರ ಏನ್ ಮಾಡ್ತೀನಿ,
ಅಲ್ಲಲ್ಲ ನೀನ್ ಐಡಿಯಲ್ ಅಲ್ಲ, ಫ್ರಾಂಕ್ ಆಗಿ ಹೇಳು, ನೀನ್ ನಿನ್ಗೋಸ್ಕರ ಏನ್ ಮಾಡ್ತೀವಿ, ಒಂದು ಕೋಟಿಯಲ್ಲಿ ನೀನ್ ಎಷ್ಟು ಚಾರಿಟಿ ಮಾಡ್ತೀವಿ, ಹೌ ಮಚ್ ಯು ವಾಟ್ ಯು ವಿಲ್ ಡೂ ವಿತ್ ದಟ್. ಸೊ ಒಂದ್ ಕೋಟಿಯಲ್ಲಿ ಒಂದ್ ಕೋಟಿ ಸಿಕ್ಕಿದ್ರೆ ಮೇಬಿ ಅ ಫ್ಯೂ ಲ್ಯಾಕ್ಸ್ ಎಫ್ ಡಿ ಮಾಡಿರ್ತೇನೆ. ಆಮೇಲೆ ಮತ್ತೆ ಉಳ್ದ ಸ್ವಲ್ಪ ಹಣ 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 ಅಂದ್ರೆ ಈಗಿನ ಟೈಮ್ ಅಲ್ಲಿ ಹಣ ಇದ್ದು ಕೂಡ ಯೂಸ್ ಇಲ್ಲ ಸರ್. ಮತ್ತೆ ಮನೆಯಲ್ಲಿ ನೋಡುವ ಮತ್ತೆ ಸ್ಯಾಟಿಸ್ಫ್ಯಾಕ್ಷನ್ ಇರುದಿಲ್ಲ ಅಲ್ಲ ಸರ್. ಒಂದು ಕೋಟಿ ಅಮ್ಮ, ಒಂದು ರೂಪಾಯಿ ಅಲ್ಲ ಅಮ್ಮ, ಅದು ಒಂದು ಕೋಟಿ. ಹೌದು, ಅದ ಅದು ಓಕೆ. 20 ಲಕ್ಷ 20 ಲಕ್ಷ ಎಫ್ ಡಿ, ಮತ್ತೇನು ಮತ್ತೇನದು, ಮತ್ತೆ ಚಾರಿಟಿ, ಮತ್ತೆ ಬೇರೆ ನಿನ್ಗೋಸ್ಕರ ಏನ್ ಮಾಡ್ತೀಯಾ? ವಾಟ್ ಈಸ್ ದ ಬೆಸ್ಟ್ ಅಡ್ವೈಸ್ ಯು ಗಾಟ್ ಫ್ರಮ್ ಎನಿ ಒನ್, ಲೈಕ್ ಒಳ್ಳೆ ಒಂದು ಅಡ್ವೈಸ್ ನಿಮಗೆ ಸಿಕ್ಕಿದ್ರು ಲೈಫ್ ನಲ್ಲಿ, ಮೇ ಬಿ ಯಾರು ಕೂಡ ಟೀಚರ್ ಫ್ರೆಂಡ್ಸ್ ಯಾರು ಕೂಡ ನನ್ನ ಅಪ್ಪ ಹೇಳಿದಿರ್ಬೇಕು. ಅವ್ರೇನ್ ಹೇಳಿದ್ರಂದ್ರೆ ಓಕೆ, ಅಶಿಸ್ತ್ ಅನ್ನೋದು ಏನಿದೆ ಅದು ಒಂದ್ ನಂತರ ತುಂಬಾ ಚಂದ ಆಗ್ತದೆ, ತುಂಬಾ ಚಂದ ಕಾಣ್ತದೆ. ಓಕೆ, ಅಶಿಸ್ತ್ ಅನ್ನೋದು ಏನಿದೆ ಅದು ನಮ್ಮ ಜೀವನದಲ್ಲಿ ಒಂದ್ ಹಂತಕ್ಕೆ ಬಂದ ನಂತರ ತುಂಬಾ ಚಂದ ಅದ್ ಅಶಿಸ್ತಲ್ಲೇ ಬದುಕುದೇ ಚಂದ. ಬಟ್ ಆ ಹಂತಕ್ಕೆ ಬರ್ಬೇಕಾದ್ರೆ ಶಿಸ್ತ್ ಇರ್ಬೇಕು ಅಂತ. ಅಶಿಸ್ತಿ, ಓ ಮೈ ಗಾಡ್, ಇದು ತುಂಬಾ ಥಾಟ್ ಪ್ರೋವೋಕಿಂಗ್ ಇದೆ ಅಲ್ವಾ? ಅಶಿಸ್ತಿನಲ್ಲಿ ಬೆಳೆಯೋದು, ಆಮೇಲೆ ಅದಕ್ಕೊಂದು ಶಿಸ್ತು ಬೇಕು. ಫ್ಯಾಂಟಾಸ್ಟಿಕ್ ಮ್ಯಾನ್, ದಟ್ಸ್ ದ ಬೆಸ್ಟ್ ಅಡ್ವೈಸ್ ಯು ಗಾಟ್. ಓಕೆ, ನೆಕ್ಸ್ಟ್ ಒನ್, ವಾಟ್ ಈಸ್ ದ ಒನ್ ಥಿಂಗ್ ಯು ಆಲ್ವೇಸ್ ಕ್ಯಾರಿ ವಿತ್ ಯು ವಿದೌಟ್ ಫೇಲ್? ನೀನ್ ಎಲ್ಲಾದ್ರೂ ಹೋಗುವಾಗ ವಿಚ್ ಇಸ್ ಒನ್ ಥಿಂಗ್ ಯು ಆಲ್ವೇಸ್ ಕ್ಯಾರಿ ವಿತ್ ಯು ವಿದೌಟ್ ಫೇಲ್? ಒಟ್ಟಿಗೆ ಇರ್ತದೆ ಒಂದು ವಸ್ತು ಯಾವ್ದಾದ್ರು? ಫೋನ್ ಸರ್. ಫೋನ್, ಓಕೆ. ಫೋನ್ ಫೋನ್ ಯಾವ್ದು ಹೇಳ, ಕೇಳ್ಬೋದಾ? ಸ್ಯಾಮ್ಸಂಗ್ ಮಾನ್, ಯು ಹ್ಯಾವ್ ಡೆವಲಪ್ಡ್ ಅಲಾಟ್. ನೀನು ಇಷ್ಟು ಸಣ್ಣ ನೋಕಿಯ ಫೋನ್ ತಗೊಂಡು ತಿರುಗ್ತಿದ್ದೆ ಡಿಗ್ರಿವರೆಗೆ ನಾನು ನೋಡಿದ್ದೇನೆ. ನಾವ್ ಯು ಹ್ಯಾವ್ ಬೋರ್ಡ್ ಆಫ್ ಸ್ಯಾಮ್ಸಂಗ್, ಗುಡ್, ಡೆವಲಪ್ ಆಗಿದ್ವಿ. ಹೇಳು ಹೇಳು. ಇಫ್ ಯು ಗೆಟ್ ಅ ಚಾನ್ಸ್, ಓಕೆ, ಇಫ್ ಯು ಗೆಟ್ ಅ ಚಾನ್ಸ್ ಟು ಮೀಟ್ ಅ ಫಿಲ್ಮ್ ಸ್ಟಾರ್ ಅಂಡ್ ಸ್ಪೆಂಡ್ ಅ ಟೈಮ್, ಹೂ ಇಟ್ ವಿಲ್ ಬಿ ಅಂಡ್ ವೈ? I don't know. There are a lot of film stars. If I can meet dead people also, then it's Rajkumar. Dr. Rajkumar. You are a big fan of Rajkumar, alwa? Yeah. Okay, okay, okay. Rajkumar, yake ashtu din ishta? Igina avarigella Salman Khan, Shah Rukh Khan hinde iddare mare neenu. Rajkumar ettidi. Adondu, adond feeling sir. Feelings, feeling. Okay, okay. Ha. Fine. ನಿನ್ಗೆ ರಾಜ್ಕುಮಾರ್ ಒಟ್ಟಿಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಉಂಟು ಅಲ್ವಾ? ಅವರ ಮೂವಿ ನೋಡಿದ್ಯಾ ರಾಜ್ಕುಮಾರ್ ನೋಡಿದ್ಯಾ? ಮೈ ಗಾಡ್, ವೆರಿ ಗುಡ್, ವೆರಿ ಗುಡ್. ನನಗೆ ಓಕೆ ಓಕೆ, ನೀನ್ ರಾಜ್ಕುಮಾರ್ ನ ಡೈ ಹಾರ್ಟ್ ಫ್ಯಾನ್ ಅಂತ ಗೊತ್ತಿರ್ಲಿಲ್ಲ. ಮೈ ಗಾಡ್, ರೇರ್ ಅಫ್ಟ್ ರೇರ್. ರಾಜ್ಕುಮಾರ್ ಇಸ್ ವೆರಿ ವಂಡರ್ಫುಲ್ ಆಕ್ಟರ್, ಬ್ಯೂಟಿಫುಲ್ ಆಕ್ಟರ್. ಓಕೆ, ನೆಕ್ಸ್ಟ್ ಕ್ವಶನ್ ಇಸ್, ವಾಟ್ ಈಸ್ ದ ಬೆಸ್ಟ್ ಗಿಫ್ಟ್ ಯು ಎವರ್ ಗಾಟ್? ಯಾವುದೊಂದು ಗಿಫ್ಟ್ ನಿಮ್ಗೆ ಲೈಕ್ ಅ ಲಾಟ್, ಯುನೋ, ನಿಮ್ಗೆ ತುಂಬಾ ಕ್ಲೋಸ್ ಅದು ಆ ಗಿಫ್ಟ್? ಅಂದ್ರೆ ಸೆಲ್ಫ್ ಗಿಫ್ಟ್ ಮಾಡಿಕೊಂಡ್ರೆ ತುಂಬಾ ಇದೆ ಸರ್. ನಂದು ಅಪ್ಪಂದು ಗೋಲ್ಡ್ ಮೆಡಲ್. ನಿನ್ನ ಅಪ್ಪನ ಗೋಲ್ಡ್ ಮೆಡಲ್ ನಿನ್ ಕೊಡಿದಾರ ಅವರು? ಅವರದು, ಹೌದು, ಅವರದು ಎಂಎ. ಹಿ ಗಿವ್ ಇಟ್ ಟು ಯು? ಯಾ, ಹಿ ಜಸ್ಟ್, ಐ ಮೀನ್, ಐ ವಾಸ್ ವೆರಿ ಸ್ಯಾಡ್ ಅಂಡ್ ಯಾ, ಮೈ ಮಾಮ್ ಗೇವ್ ಇಟ್ ಟು ಮಿ ಟೆಕ್ನಿಕಲಿ. ಸೋ ಇಟ್ಸ್ ಆಲ್ವೇಸ್ ವಿತ್ ಯು. ಅಪ್ಪನ ಅಪ್ಪ ಎಂಎಲ್ಲಿ ತೆಗೆದ ಎಂಎ ಎಕ್ಸಾಮ್ ಅಲ್ಲಿ ತೆಗೆದ ಗೋಲ್ಡ್, ಇಟ್ ವಾಸ್ ಅ ಗೋಲ್ಡ್ ಮೆಡಲಿಸ್ಟ್. ಸೊ ಹಿ ಗೇವ್ ಹಿಸ್ ಗೋಲ್ಡ್ ಮೆಡಲ್ ಟು ಯು ಆಸ್ ಅ ಗಿಫ್ಟ್. ಸೊ ಇಟ್ ಇಸ್ ವೆರಿ ಕ್ಲೋಸ್ ಟು ಯು. ಅದಕ್ಕೆ ತುಂಬಾ ಒಂದು ವ್ಯಾಲ್ಯೂ ಇರುತ್ತಲ್ವಾ? ತುಂಬಾ ಒಂದು ಅದಕ್ಕೊಂದು ಯಾ, ನೈಸ್ ನೈಸ್ ನೈಸ್. ಓಕೆ, ಒನ್ ಮೋರ್ ಥಿಂಗ್, ಇಫ್ ಯು ವಾಂಟ್ ಟು ಇರೇಸ್ ಒನ್ ಥಿಂಗ್ ಫ್ರಮ್ ಯುವರ್ ಲೈಫ್, ಇಫ್ ಯು ಗೋ ಬ್ಯಾಕ್ ಟು 2010 ಹೋದ್ರೆ ನೀನೊಂದು ಏನನ್ನೊಂದು ನಿನ್ನದೊಂದು ಲೈಫ್ ನಲ್ಲಿ ಏನೊಂದು ಎರೇಸ್ ಮಾಡ್ಲಿಕ್ಕೆ ಅಂತ ಬಯಸ್ತಿ, ಅಥವಾ ಎವ್ರಿಥಿಂಗ್ ಇಸ್ ಗುಡ್ ಇಫ್ ಯು ಗೋ ಬ್ಯಾಕ್ ಟು 2010? ನೌ 2020 ಅಲ್ವಾ? ಐ ಡೋಂಟ್ ನೋ, ದೇರ್ ಆರ್ ಅ ಲಾಟ್ ಆಫ್ ಥಿಂಗ್ಸ್ ಪ್ರಾಬಬ್ಲಿ, ಬಟ್ ಐ ಥಿಂಕ್ ಒನ್ ಥಿಂಗ್ ಅಂದ್ರೆ ಇನ್ 2010 ಅಂದ್ರೆ ಮುಂದೆ ಮಾಡಿದರೆ ನಾವು 8th ಸ್ಟ್ಯಾಂಡರ್ಡ್ ಅಲ್ಲಿ ಇರುವಾಗ ಪ್ರತಿಭಾ ಕಾರಂಜಿಯಲ್ಲಿ ಫುಲ್ ಪ್ರೊಟೆಸ್ಟ್ ಎಲ್ಲ ಮಾಡಿದ್ವಿ ಬೇಡ ಅಂತ. ಓಕೆ ಓಕೆ, ಸೊ ಅದು ನಿಮಗೆ ಎರೇಸ್ ಮಾಡ್ಬೇಕು ಅಂತ ಉಂಟು? ಸುಮ್ಮನೆ ಅದು ಪ್ರೊಟೆಸ್ಟ್ ಮಾಡಿ ಪ್ರಯೋಜನ ಆಗ್ಲಿಲ್ಲ ಅಂತ, ಸೊ ಅದು ಬೇಡ ಅಂತ. ಹೆಸರು ಇರ್ಬೋದು, ಇಲ್ಲ
ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ನಾನಿರುವಾಗ ನಾನು ಮತ್ತೆ ನನ್ನ ಫ್ರೆಂಡ್ ವೈಷ್ಣವಿ ಅಂತ ಇದ್ವಿ ಸರ್. ನಾವಿಬ್ರು ಫೈಟ್ ಮಾಡ್ತಿದ್ದು ವರ್ಲ್ಡ್ ವಾರ್ 3 ಕ್ಕಿಂತ ಕಡಿಮೆ ಇರಲಿಲ್ಲ. ಸೊ ಬಿಕಾಸ್ ಆಫ್ ದಟ್ ಶಿ ಆಕ್ಚುಲಿ ಲೆಫ್ಟ್ ದಿ ಸ್ಕೂಲ್ ಆಲ್ಸೋ. ಓಕೆ. ಸೊ ಯಾ. ಓಕೆ. ನೆಕ್ಸ್ಟ್ ಒನ್ ಇಸ್ ವಾಟ್ ಇಸ್ ದಿ ಒನ್ ಕ್ವಾಲಿಟಿ ಆಫ್ ಯು ವಿಚ್ ಯು ಡೋಂಟ್ ಲೈಕ್? I overthink a lot, like a lot. You overthink a lot. Okay. I can make up situations that can never happen also. Like maybe someday I already made up. Imaginations. Yeah. You're very imaginative person. Okay. So describe yourself in 3 words. Oh, myself. I'm very lazy. Lazy. I am a nerd. I think in some ways. I don't know. People say that I'm a nerd. And I eat a lot. Foodie. Three words. Foodie. Foodie, lazy, and nerd. Lazy. Nerd. This describes Shalika. Complete. A car. Yeah. Complete, huh? Okay, good. And also you can say, Jovena says there, cry baby. I used to cry a lot, sir. Jovena cry, says. Okay. Yeah, a lot. Mm-hmm. Cry for everything. Cry for silly reasons. For silly reasons. Mm-hmm. Yeah. Recently, ninna idraddu best moment yavadu idya life? Recently, you will be very happy. Last year, yavaga tumba happy agidi. Recent agi. Not in the tumba past. Recent time, yavaga tumba. When I got selected for St. Stephen's, that day's interview was really Okay. What is your dream job? Oh, CERN, there's a super collider, no, sir, in CERN. I want to work there. Wow. And there is super? Super collider in CERN. CERN. Yeah. Okay. It's a very good place to work, I think. And it's a very difficult place. Last question. At one point in life, you know, I always, even now I have that I want to work in a petrol pump. I don't know why. Or as a mechanic. ಮೆಕ್ಯಾನಿಕ್ ಓಕೆ ಅತರ ಮೆಕ್ಯಾನಿಕ್ ಪೆಟ್ರೋಲ್ ಪಂಪ್ ಎಲ್ಲ ಕೆಲಸ ಮಾಡಿ ಮತ್ತೆ ದೊಡ್ಡ ಕೆಲಸ ಬಂದಿದ್ದಲ್ಲ ಗುಡ್ ಗುಡ್ ಇರ್ತದೆ ಕೆಲವರಿಗೆಲ್ಲ ಡ್ರೀಮ್ ಈ ತರ ಏನ್ ಮಾಡುದು ನೈಸ್ ಇಟ್ ವಿಲ್ ಬಿ ನೈಸ್ ಲಾಸ್ಟ್ ಓಕೆ ದ ಲಾಸ್ಟ್ ಒನ್ ಇಸ್ ಇಫ್ ಯು ಕುಡ್ ಬಿ ಅನಿಮಲ್ ಇನ್ನೊಂದು ಅನಿಮಲ್ ಆಗಿದ್ರೆ ಯಾರು ಯಾವ ಅನಿಮಲ್ ಆಗಿರ್ತಿದ್ಯಾ ಅಂತ ಅನಿಮಲ್ ಆಗಿದ್ರೆ ಹಲ್ಲಿ ಆಗ್ತಿದ್ದೆ ಸರ್ ನನ್ಗೆ ಹಲ್ಲಿ ಅಂದ್ರೆ ಹೆದರಿಕೆ ಸೊ ಹಲ್ಲಿ ನಾನೇ ಆದ್ರೆ ನನ್ಗೆ ಹೆದರಿಕೆ ಇಲ್ಲಲ್ಲ ಸರ್ ಮೈ ಗುಡ್ನೆಸ್ ಹಲ್ಲಿ ಓಕೆ ಓಕೆ ಗುಡ್ ಓಕೆ ಶಾಲಿಕಾ ಸೊ ನಮ್ದು ಕ್ವಶನ್ ಆನ್ಸರ್ಸ್ ಮುಗಿಯಿತು ಓಕೆ ಸೊ ನೆಕ್ಸ್ಟ್ ಥಿಂಕ್ ನಿನ್ನ ಅವಾರ್ಡ್ಸ್ ಬಗ್ಗೆ ಮಾತಾಡಿದ್ರೆ ಯು ಗಾಟ್ ಒನ್ ಅವಾರ್ಡ್ ಲೈಕ್ ಅರುಣ್ ಮಲ್ಲಿಗೆ ಅವಾರ್ಡ್ ಅಂತ ಏನ ಅವಾರ್ಡ್ ಯಾವ್ದಕ್ಕೆ ಸಿಕ್ಕಿದ್ ನಿಮಗೆ ಅದು ಓವರ್ ಆಲ್ ಅಚೀವ್ಮೆಂಟ್ ಸಿಕ್ಕಿದ್ದು ಸರ್ ಐ ಥಿಂಕ್ 7th ಅಲ್ಲಿ ಸಿಕ್ಕಿದ್ದು ಹೌದು 7th ಅಲ್ಲಿ ಯು ಗಾಟ್ ದಟ್ ಅವಾರ್ಡ್ ರೈಟ್ ಅರುಣ್ ಮಲ್ಲಿಗೆ ಅಂತ ಹೇಳ್ತಾರೆ One more award you got, that is Asadharan Pratibha Award, extraordinary it talent. Was in, so, yeah, it was in 9th standard. Republic Day. Republic Day of Udupi. Udupi Republic Day. Okay. That day. Adi ninge ili idralli adaragada idralli madidra. Ha. Alli honor maadi kottadalva. Ha. Okay, okay. So adella special moments alva. Adu ond special moment alva. Then one more was there special moment. That was Vidyarthi serial in, student idraddu sahitya sangha idraddu president agida. Adu heltiya namge. Alvas nudi serial alva. Haudu. Adu hege moment, adu hege moment idraddu. Ade nanage andre aa moment innu hecche aa special andre nanage andre kannada andre tumbha ishta itto. Iga kuda tumbha ishta. So, okay. Aa karanakke irbodu. Athwa ondu ನಮ್ಮ ಥಾಟ್ಸ್ ಅನ್ನು ಹೊರಗೆ ಹಾಕ್ಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಅದು ವೇರ್ ಆದ್ರೆ ಅಂತ ಪ್ಲಾಟ್ಫಾರ್ಮ್ ಯಾರಿಗೂ ಸಿಗುದಿಲ್ಲ ಅಲ್ಲ ಶಾಲಿಕಾ ಇಟ್ ಇಸ್ ಲೈಕ್ ಇಟ್ ಇಸ್ ರೇರೆಸ್ಟ್ ರೇರ್ ಅವರು ನಾನಂತೂ ನೋಡ್ಲಿಲ್ಲ ನಮ್ಮ ನನ್ನ ಇದರಲ್ಲಿ ಇರುವಂತದ್ದು ಹೊರಗಡೆ ತುಂಬಾ ಮಕ್ಕಳಾಗಿದೆ ಬಟ್ ನನ್ನದೇ ಒಂದು ಸ್ಟೂಡೆಂಟ್ ಅಥವಾ ನಮ್ಮದೇ ಒಂದು ಲೊಕ್ಯಾಲಿಟಿಯಲ್ಲಿ ಇದ್ದವರು ನಮ್ಮ ಇದ್ರು ನಾನು ತುಂಬಾ ರೇರ್ ನೋಡಿದ್ ಬಟ್ ಅಂಡ್ ಯು ಆಲ್ಸೋ ನಿನ್ನ ಸ್ಪೀಚ್ ಕೂಡ ನಾನು ಕೇಳಿದ್ದೆ ತುಂಬಾ ಬ್ಯೂಟಿಫುಲ್ ಆಗಿತ್ತು ಆ ದಿನದ ಒಂದು ನಿನ್ನ ಸ್ಪೀಚ್ ಅಷ್ಟು ಕ್ರೌಡ್ ನಡುವೆ ಏನೋ ಯು ಸ್ಪೋಕ್ ವಂಡರ್ಫುಲಿ ವೆಲ್ ಏನೋ And it was a proud moment for all of us, you know, for all your teachers, for the school, and for you personally. I feel that was a wonderful moment. And Alvas Nudisiri was Vidyarthi series. Yeah. Yes, right. It happens. Okay. One day, Nudisiri kintam mucha. Adan bittu kuda ninge tumba prizes awards kudala sikkidiyalo. Namma school alli kuda
ಅಣ್ಣಾಮಲೈ ಸರ್ ನಿಮ್ಗೆ ಏನೋ ಒಂದು ಅವಾರ್ಡ್ ಪ್ರೈಸ್ ಎಲ್ಲ ಹೌದು ಕೊಟ್ಟಿದ್ದಾರೆ ಆನ್ಯುವಲ್ ಡೇಗೆ ಫೆಲಿಸಿಟೇಷನ್ ಎಲ್ಲ ಮಾಡಿದ ನನಗೆ ನೆನಪಿದೆ ಹೌದು. ಆ ಒಂದು ಮೂಮೆಂಟ್ಸ್ ಆ ಇದನ್ಗಳೆಲ್ಲ. ಓಕೆ ಶಾಲಿಕಾ, ದೆನ್ ಐ ಥಿಂಕ್ ಆಫ್ಟರ್ ಯುವರ್ 10th ಯು ನೋ ಥಿಂಗ್ ಯು ಹ್ಯಾವ್ ಡನ್ ಯುವರ್ ಪಿ ಯು ಸಿ ರೈಟ್ ಇನ್ ಪಿ ಪಿ ಸಿ ರೈಟ್ ಯಾ ಯಾ ಪಿ ಪಿ ಸಿ ಮಾಡಿ ಆಮೇಲೆ ನೀನು ಯು ಹ್ಯಾವ್ ಜಾಯಿನ್ ಫಾರ್ ವಿಚ್ ಕಾಲೇಜ್ ಯು ಸರ್? ಸೈಂಟ್ ಸ್ಟೀಫನ್ಸ್, ಒನ್ ಆಫ್ ದ ವೆರಿ ರೆಪ್ಯುಟೇಟೆಡ್ ಅಂಡ್ ಯಾ ನಂಬರ್ ಒನ್ ಕಾಲೇಜ್ ಐ ಗೆಸ್ ಇನ್ ದ ಇನ್ ಇಂಡಿಯಾ. ಯಾ ಅದೇ ಐ ಯಾ ಡೋಂಟ್ ಲೈಕ್ ಪೀಪಲ್ ವಿಲ್ ಗೋ ಟು ಯು ನೋ ಐ ಹ್ಯಾವ್ ಸೀನ್ 10th ಆದ್ಮೇಲೆ ಯಾವ ಕಾಲೇಜ್ ಹೋಗ್ತಾ ಕೇಳಿದ್ರೆ ಪಿ ಪಿ ಸಿ, MGM, ವಿದ್ಯೋದಯ, ಮಹೇಶ್ ಇದು ಹೇಳ್ತಾರೆ ಬಿಟ್ರೆ ಇದು ನಾನು ಸೈಂಟ್ ಸ್ಟೀಫನ್ಸ್ ಹೋಗ್ತೀನಿ ಸರ್ ಡೆಲ್ಲಿಗೆ ಅಂತ ಹೇಳ್ಕೊಂಡು ಹೇಳೋದು ಯಾರು ಇಲ್ಲ. ಐ ಥಿಂಕ್ ಯುವರ್ ಅದು ಹೇಗೆ ಅದು ನಂಗೆ ಹೇಳ್ತೀವಿ ಸ್ವಲ್ಪ ಹೇಗೆ ನಿಮ್ಗೆ ಆ ತರದ ಒಂದು ಪ್ಲಾನ್ ಬಂತು, ಸೊ ನನಗೆ ಅದೇ ಹೇಗೆ ನನಗೆ ನಿನ್ನ ಪ್ರೊಸೀಜರ್ ಇತ್ತು, ಏನು ಹೇಗೆ ಹೇಗೆ ನೀನು ಅಲ್ಲಿ ಹೋಗ್ಲಿಕ್ಕೆ ಅಚೀವ್ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಯ್ತು ಅಂತ ಟೆಂತ್ ಕೆನ್ ಯು ಟೆಲ್ ಮಿ? ಟೆಂತ್ ಆದ ತಕ್ಷಣ ನನಗೆ ನನ್ಗೆ ಸೈನ್ಸ್ ನನ್ಗೆ ಆರ್ಟ್ಸ್ ತಗೊಳ್ಬೇಕಂತ ತುಂಬ ಇಂಟ್ರೆಸ್ಟ್ ಇತ್ತು ಓಕೆ ಸರ್ ತುಂಬ. ಓಕೆ ಓಕೆ ಆರ್ಟ್ಸ್ ಯು ವಾಂಟೆಡ್ ಟು ಟೇಕ್? ಓಕೆ ಹಾ ಹಾ ಯಾ ಬಟ್ ಹಾ ಅಂದ್ರೆ ದಿ ರೀಸನ್ಸ್ ವೈ ಮೆನಿ ಬಿಕಾಸ್ ಯು ನೋ ಆರ್ಟ್ಸ್ ಯಾ ಫ್ರಮ್ ಯಾ ಔಟ್ ಸೈಡ್ ಇಟ್ಸ್ ಅ ವೆರಿ ಅಟ್ರಾಕ್ಟಿವ್ ಸಬ್ಜೆಕ್ಟ್ ಲೈಕ್ ಡೋ ಐ ಲೈಕ್ ಮ್ಯಾಥ್ಸ್ ಅ ಲಾಟ್ ಬಟ್ ವೆನ್ ಐ ವಾಸ್ ಇನ್ ಟಿಲ್ 10th ಬಟ್ ಯಾ ಆರ್ಟ್ಸ್ ವಾಸ್ ಇಟ್ ಲುಕ್ಸ್ ವೆರಿ ಗುಡ್ ಅಂಡ್ ನೈಸ್ ಅಂಡ್ ಮೈ ಪೇರೆಂಟ್ಸ್ ಆರ್ ಆಲ್ಸೋ ಫ್ರಮ್ ದಟ್ ಬ್ಯಾಕ್ಗ್ರೌಂಡ್ ಬಟ್ ದೆನ್ ಯಾ ಎವ್ರಿಬಡಿ ಟೋಲ್ಡ್ ಜಸ್ಟ್ ಕೀಪ್ ಎನ್ ಆಪ್ಷನ್ ಓಪನ್ ಬಿಕಾಸ್ ಇಫ್ ಯು ವಾಂಟ್ ಟು ಗೋ ಟು ಆರ್ಟ್ಸ್ ಆಫ್ಟರ್ ಟೇಕಿಂಗ್ ಸೈನ್ಸ್ ಆಲ್ಸೋ ಯು ಕ್ಯಾನ್ ಗೋ ಬಟ್ ಒನ್ಸ್ ಯು ಟೇಕ್ ಆರ್ಟ್ಸ್ ಯು ಕಾಂಟ್ ಕಮ್ ಬ್ಯಾಕ್ ಟು ಸೈನ್ಸ್ ಯಾ ಇಫ್ ಅಂಡ್ ಯು ಕ್ಯಾಂಟ್ ಸ್ವಿಚ್ ಟು ಅದರ್ ಸಬ್ಜೆಕ್ಟ್ಸ್ ಯಾ ಸೊ ಯು ಟುಕ್ ಐ ಟುಕ್ ಸೈನ್ಸ್ ಪಿ ಅಂಡ್ ಸಿ ಎಂ ದೆನ್ ಬಿ ಆಫ್ಟರ್ ಪಿ ಯು ಸಿ ಯಾ ಪಿ ಸಿ ಎಂ ಬಿ ಯಾ ಸೊ ಇನ್ ಪಿ ವೆನ್ ಟ್ವೆಲ್ತ್ ಐ ವಾಸ್ ಆದ್ಮೇಲೆ ಸ್ಟಡಿಂಗ್ ಪಿ ಸಿ ಎಂ ಬಿ ಐ ರಿಯಲಿ ಲೈಕ್ ದ ಫಿಸಿಕ್ಸ್ ಅಂಡ್ ಫಿಸಿಕ್ಸ್ ಅಂಡ್ ಬಯಾಲಜಿ ಅ ಲಾಟ್ ಓಕೆ ಸೊ ಐ ವಾಸ್ ಥಿಂಕಿಂಗ್ ದಟ್ ಐಲ್ ಗೋ ಅಹೆಡ್ ಇನ್ ಬಯಾಲಜಿ ಓನ್ಲಿ ಅಂಡ್ ಐ ಜಾಯಿನ್ ಫಾರ್ ಬಿ ಎಸ್ ಸಿ ಆಲ್ಸೋ ಇನ್ ಬಯಾಲಜಿ ಬಟ್ ದೆನ್ ವಾಟ್ ಹ್ಯಾಪನ್ ವಾಸ್ ಯಾ ಐ ವಾಸ್ ಓನ್ಲಿ ನಾಟ್ ದಟ್ ವೇರ್ ಯು ಶೋರ್ ಜಾಯಿನ್ಡ್ ಫಾರ್ ಬಿಎಸ್ಸಿ ಇನ್ ಫಾರ್ ಬಯಾಲಜಿ ಬ್ಯಾಂಗ್ಲೋರ್ ವಿಚ್ ಕಾಲೇಜ್? ಮಹಾರಾಣಿ ಗರ್ಲ್ಸ್ ಕಾಲೇಜ್ ಜಾಯಿನ್ ಮಹಾರಾಣಿ ಗರ್ಲ್ಸ್ ಅದು ಫೇಮಸ್ ಓಕೆ ದೆನ್ ಆಫ್ಟರ್ ದಟ್ ನಿಮಗೆ ಮಿಡ್ಲ್ ಅಲ್ಲಿ ಬಿಟ್ಟೆ ನಾನು ಹೌದು ಅಂದ್ರೆ ನನಗೆ ಏನಾಗ್ತಿತ್ತು ಅಂದ್ರೆ ನಾನು ಈಗ ನಾನು ನನ್ನ ಲೈಫ್ ಅಲ್ಲಿ ನಾನು ಯಾವುದೇ ಡಿಸಿಷನ್ ತಕೊಂಡಿದ್ರು ನಾನು ತುಂಬಾ ಶುವರ್ ಇರ್ತಿದ್ದೆ ಓಕೆ ಓಕೆ ಬಟ್ ಒಂದು ಡಿಸಿಷನ್ ತಕೊಂಡಾಗ ನಾನೇ ಶುವರ್ ಇರಲಿಲ್ಲ ಲೈಕ್ ಐ ವಾಸ್ ವೆರಿ ವೆರಿ ನಾಟ್ ಶುವರ್ ಹಾ ತುಂಬಾ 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 ಅಂದ್ರೆ ಇದು ಹೌದಾ ಅಲ್ವಾ ಗೊತ್ತಿಲ್ಲ ಒಂದು ಎಲ್ಲರೂ ಹೋಗ್ತಿದಾರಲ್ಲ ಸ್ಟ್ರೆಸ್ ಹೋಗುವ ಅಲ್ಲಿ ಏನಾದ್ರು ಯು ವೆರಿ ಯು ವೆರಿ ಇನ್ ಸ್ಟ್ರೆಸ್ ಸ್ಟ್ರೆಸ್ ತರಿತ ಯಾ ಸ್ಟ್ರೆಸ್ಡ್ ಆರ್ ಮೋರ್ ದನ್ ಸ್ಟ್ರೆಸ್ ಐ ಕ್ಯಾನ್ ಸೇ ಐ ವಾಸ್ ವೆನ್ ವೆರಿ ಯು ಡೋಂಟ್ ಲೈಕ್ ಕನ್ಫ್ಯೂಸ್ಡ್ ಸಮಥಿಂಗ್ ಯು ನೋ ವೆನ್ ಯು ಡೋಂಟ್ ಕನ್ಫ್ಯೂಸ್ ವೆನ್ ಯು ಕನ್ಫ್ಯೂಸ್ ಯಾ ಒಂದು ತರ ಒಂದು ಕ್ರಿಯೇಟ್ ಮಾಡ್ತಾರೆ ಮೈಂಡ್ ಅಲ್ಲಿ ಓಕೆ ದೆನ್ ಆಫ್ಟರ್ ದಟ್ ವಾಟ್ ಯು ಡಿಡ್? ಸೊ ಐ ಥಾಟ್ ಓಕೆ ಲೆಟ್ ಮಿ ಟೇಕ್ ಅ ಇಯರ್ ಔಟ್ ಅಂಡ್ ಲೆಟ್ ಮಿ ರೈಟ್ ಅಂಡ್ ಲೆಟ್ ಮಿ ಪ್ರಿಪೇರ್ ಫಾರ್ ಸಮಥಿಂಗ್ ಅಟ್ ಲೀಸ್ಟ್ ಅಂಡ್ ಅಟ್ ದ ಸೇಮ್ ಟೈಮ್ ಐ ಕ್ಯಾನ್ ಸಿ ವಿಚ್ ಸಬ್ಜೆಕ್ಟ್ ಐ ಆಕ್ಚುಲಿ ಲೈಕ್ ಸೊ ವೆನ್ ಐ ವಾಸ್ ಡೂಯಿಂಗ್ ದಟ್ ಯು ಟುಕ್ ಅ ಬ್ರೇಕ್ ಫಾರ್ ಸಮ್ ಟೈಮ್ ಅಂಡ್ ಯಾ then and you that break was like a intense break I didn't talk to anybody I was literally missing I think for 1 year because I really was trying to find out what I actually like I was reading a lot of stuff like morning 3 to evening 9 I used to read a lot so that was a really really good year and yeah I had two lecturers in physics who were really good and a lecturer in biology also I mean these were people who were training for different exams but yeah I after that I wrote all different types of exams I wrote NEET I got into BMC Bangalore Medical College okay I got a total of 528 So after that, but medical, it's like, it's not okay, mine. Okay. Doctors are great, but you're then I am very tea. scared of blood. Okay. Yeah. Okay. Then, sorry. Then there was a central, there was a central university exam. I got all in there and one in that. And, a written exam. Yeah, it was a written exam. I got all in, after that, then there was ICER exams. I got into ICER Mohali. ಎಂಜಾಯಿಂಗ್ ಯುವರ್ ಸ್ಟಡೀಸ್ Yeah, actually it's like okay I used to think when I was in 10th I used to think okay after 1 year finishes I'm going to like in 11th I can be as free as I want and then only one more year and then you know studies are not that serious
I came to 12th, I again thought, okay, once if I finish 12th, then studies are not that serious. And ಬರ್ದಿ ಸೊ ಹಾಗಾಗಿ ಆ ತರದ ಮೂಮೆಂಟ್ ಅಲ್ಲಿ ಎಲ್ಲ ಅವರು ಪ್ಯಾನಿಕ್ ಆಗ್ತಾರೆ ಪ್ಯಾನಿಕ್ ಆಗ್ತಾರೆ ಪ್ಯಾನಿಕ್ ಲೈಕ್ ಏನ್ ಮಾಡ್ತಾಳೆ ಇವಳು ಯಾಕೆ ಹೀಗೆ ಮಾಡ್ತಿದ್ದಾಳೆ ಇವಳು ಯಾಕೆ ಕನ್ಫ್ಯೂಸ್ ಆಗಿದ್ದಾಳೆ ಅಂತ. ನನ್ನ ಅಪ್ಪ ಕೂಡ ಅವರು ಕೂಡ 1 ಇಯರ್ ಗ್ಯಾಪ್ ಇಯರ್ ತಕೊಂಡಿದ್ರು. ಸೊ ಅವ್ರಿಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್. ಓ ಅಲ್ಲ, ಅವ್ರು ತಕೊಂಡದ ನೀನ್ ತಕೊಂಡದ ಗ್ಯಾಪ್? ಹೌದು ಸರ್, ನಾನು ಅದೇ ಅದೇ ಇರ್ಬೋದು, ಯಾಕಂದ್ರೆ ಬಿಕಾಸ್ ಐ ಅದು ಒಂದು ಕಾರಣ. ದಟ್ ಇಸ್ ಯುವರ್ ಚಾಯ್ಸ್, ಯುವರ್ ಲೈಫ್, ಯು ಶುಡ್ ಬಿ ಶ್ಯೂರ್ ಅಬೌಟ್ ವಾಟ್ ಯು ಆರ್ ಡೂಯಿಂಗ್. ಐ ಆಮ್ ಹ್ಯಾಪಿ. ಓಕೆ ಶಾಲಿಕಾ, ಐ ಥಿಂಕ್ ನನ್ನ ಲಾಸ್ಟ್ ಕ್ವೆಶನ್ ಏನಂತ ಹೇಳಿದ್ರೆ, ಫ್ಯೂಚರ್ ಪ್ಲಾನ್ಸ್ ಏನು, ಏನ್ ಮಾಡ್ಬೇಕಂತ ಇದ್ದಿ, ವಾಟ್ ಇಸ್ ಯುವರ್ ಏಮ್, ಏನು ಡ್ರೀಮ್ ಏನಿದ್ಯಾ, ಏನ್ ಅಚೀವ್ ಮಾಡ್ಬೇಕಂತ ಇದ್ದಿ? ಸೊ ಪ್ರೆಸೆಂಟ್ ಆಗಿ ನನಗೆ ಫಿಸಿಕ್ಸ್ ತುಂಬಾ ಇಷ್ಟ ಇದೆ ಸರ್, ತುಂಬಾ ಅಂದ್ರೆ ತುಂಬಾ ಇಷ್ಟ ಇದೆ. ಕೂಲ್, ಫಿಸಿಕ್ಸ್. ಯಾ, ಅಂಡ್ ನನ್ಗಂದ್ರೆ ಫಿಸಿಕ್ಸ್ ಅಲ್ಲಿ ತುಂಬಾ ಬ್ರಾಂಚಸ್ ಇದೆ ಈಗ, ಎಸ್ಪೆಷಲಿ ಇಂಡಿಯಾ ಸೈನ್ಸಸ್ ಬಂದ್ರೆ ಇಟ್ಸ್ ನಾಟ್ ಡೂಯಿಂಗ್ ದಟ್ ವೆಲ್ ಆಸ್ ಅದರ್ ಕಂಟ್ರೀಸ್. ಅಂದ್ರೆ ಆ ಟೈಪ್ ಆಗಿ ಕಂಪ್ಲೀಟ್ ಅಲಿಗೇಷನ್ ಮಾಡೋದು ತಪ್ಪೇ, ಬಟ್ ಒಂದ್ ಹಂತದ್ರಲ್ಲಿ ನೋಡಿದ್ರೆ ಸೈಂಟಿಫಿಕ್ ಮೈಂಡ್ಸ್ ತುಂಬಾ ಇದ್ರೂ ಕೂಡ ಇಲ್ಲಿ ಅಪಾರ್ಚುನಿಟೀಸ್ ತುಂಬಾ ಕಡಿಮೆ ಇದೆ. ಕಲ್ಪನಾ ಚಾವ್ಲಾ ತರ ಒಂದು ಉಂಟು, ಡೆಫಿನೆಟ್ಲಿ ಡೆಫಿನೆಟ್ಲಿ. ಸೊ ಎಲ್ಲಾನು ಒಳ್ಳೇದಾಗತ್ತೆ. ಸೊ ಐ ವಿಶ್ ಯು ವೆರಿ ಗುಡ್ ಲಕ್, ಮೇ ವಾಟ್ ಎವರ್ ಯು ಡ್ರೀಮ್ ಆಫ್ ಯು ಯು ಗೆಟ್ ಇಟ್ ಇನ್ ಲೈಫ್. ಅಂಡ್ ಎನಿ ಕ್ವೆಶನ್ಸ್ ಆಡಿಯನ್ಸ್ ಇಫ್ ಯು ಹ್ಯಾವ್. So it was nice talking to you, Shalika. I'm very happy. Thank you so much. And thank you giving me your precious time. You know, you are very busy, I know. ನಿಮಗೆ ತುಂಬಾ ನಿಮ್ಮ ವರ್ಕ್ಸ್ ಗಳು, ನಿಮ್ಮ ವರ್ಕ್ ಗಳು ಇವೆ. ನಿಮ್ ಡೆಲ್ಲಿ ಇಂದ ಬಂದು ಯಾವಾಗ ಡೆಲ್ಲಿ ವಾಪಸ್ ಬರ್ಲಿಕ್ಕೆ? ಆಗಸ್ಟ್ ಇರ್ಬೋದು, ಗೊತ್ತಿಲ್ಲ. ಏ, ಸೇಫ್ ಆಗಿ ಹೋಗಮ್ಮ, ಸೇಫ್ ಆಗಿ ಹೋಗು, ಸೇಫ್ ಆಗಿ ಹೋಗು. ಅದೆಲ್ಲ ಹಾಕೊಂಡೆ ಹೋಗು, ರೈನ್ ಕೋಟ್ ಎಲ್ಲ ನಮ್ಗೆ ಬೇಕಲ್ಲ ಶಾಲಿಕ ಅಲ್ವಾ. ಎನಿ ಒನ್ ಎನಿ ಕ್ವೆಶನ್ಸ್ ಇಫ್ ಯು ವಾಂಟ್ ಟು ಆಸ್ಕ್, ಅದರ್ವೈಸ್ ಐ ವಿಲ್ ವೈಂಡ್ ಅಪ್ this session. ಹೇಗಿತ್ತು ಶಾಲಿಕ, how you feeling? ಹೇಗಿತ್ತು? ಓ, ಇಟ್ ವಾಸ್ ವೆರಿ ಗುಡ್. ನನಗೆ ಅಂದ್ರೆ ಸ್ಕೂಲಿಗೆ ಹೋದಾಗ ಆಯ್ತು, ನನಗೆ ಹೌದು ರಿಕಾಲ್ ಮಾಡಿದಾಯ್ತಲ್ಲ ಎಲ್ಲವನ್ನು. ಹೌದು, ತುಂಬಾ ಇಂಪಾರ್ಟೆಂಟ್ ಪಾರ್ಟ್, ಮತ್ತೆ ನಾನು ತುಂಬಾ ಚೆರಿಶ್ ಮಾಡುವ ಪಾರ್ಟ್ ಅಂದ್ರೆ 8th ನೈಟ್ ಟೆನಿಸ್ ಸ್ಪೆಷಲಿ. ರಾಧಿಕಾ, ಇಟ್ ವಾಸ್ ವಂಡರ್ಫುಲ್ ಸೆಷನ್ ಅಂತೆ. ಥ್ಯಾಂಕ್ ಯು ರಾಧಿಕಾ. ಇಟ್ ವಾಸ್ ನೈಸ್, ಯು ನೋ, ವೆನ್ ಯು ನೋ ಫುಲ್ ಆಫ್ ಕಾನ್ಫಿಡೆನ್ಸ್ ಅಂತ ಮಕ್ಕಳು, ಟ್ಯಾಲೆಂಟೆಡ್ ಮಕ್ಕಳು ಸಿಗೋದು, ಅವರಿಂದ ಕೂಡ ನಾವು ಕೂಡ ಕಲಿಬಹುದು ಅಂತ. ದಟ್ ವಾಸ್ ದ ಪರ್ಪಸ್ ಆಫ್ ದಿಸ್ ಲರ್ನ್. ದೇರ್ ಆರ್ ಸೋ ಮೆನಿ ಯುನೋ ಟ್ಯಾಲೆಂಟೆಡ್ ಪೀಪಲ್, ಪರ್ಸನಾಲಿಟೀಸ್, ಅವರಿಂದ ಕೂಡ ನಾವು ಕಲಿಯುವ ಅಂತ. ಸೊ ಇಟ್ ವಾಸ್ ವಂಡರ್ಫುಲ್ ಸೆಷನ್. ಓಕೆ, ಎನಿಥಿಂಗ್, ಎನಿ ಕ್ವೆಶನ್ ಯು ವಾಂಟ್ ಟು ಆಸ್ಕ್ ಟು ಶಾಲಿಕಾ? ವಾಟ್ ಇಸ್ ಯರ್ ಫೇವರೇಟ್ ಫುಡ್? ಕ್ವೆಶನ್ ನಾನೇ ಕೇಳ್ತೇನೆ. ಫೇವರೇಟ್ ಫುಡ್ ಯಾವ? ವೇಟ್ ವೇಟ್, ಜವೇನಾ ಇಸ್ ಆಸ್ಕಿಂಗ್ ಒನ್ ಕ್ವೆಶನ್. ಹೌ ಡಿಡ್ ಯು ಗೆಟ್ ಅವಾರ್ಡ್? ವಾಸ್ ದೇರ್ ಎನಿ ಪ್ರೊಸೀಜರ್? ಗೊತ್ತಿಲ್ಲ ಸರ್. ಫಸ್ಟ್ ಇದು ಆಳ್ವಾಸ್ ವಿದ್ಯಾರ್ಥಿ ಸರಿಗೆ ಇಂಟರ್ವ್ಯೂ ಇತ್ತು, ರಿಟರ್ನ್ ಎಕ್ಸಾಮ್ ಎಲ್ಲ ಇಂಟರ್ವ್ಯೂ ಅಲ್ಲ ಇತ್ತಲ್ವಾ? ಇಂಟರ್ವ್ಯೂ, ರಿಟರ್ನ್ ಎಕ್ಸಾಮ್, ಮತ್ತೆ ನಿನ್ನ ಅಚೀವ್ಮೆಂಟ್ಸ್ ನದ ಸರ್ಟಿಫಿಕೇಟ್ಸ್ ಎಲ್ಲ ಕೊಡ್ಲಿಕ್ಕೆ ಉಂಟು ಅವರಿಗೆ? ಹೌದು, ಬಯೋಡೇಟಾ. ಎಕ್ಸಾಕ್ಟ್ಲಿ, ಎಕ್ಸಾಕ್ಟ್ಲಿ. ಓಕೆ ಓಕೆ ಬೇರೆ ಯಾವುದಕ್ಕೂ ಇರಲಿಲ್ಲ. ಓಕೆ, ಫೇವರೇಟ್ ಫುಡ್ ಕೇಳಿದ್ದೆ ಏನಂತ? ಐ ಶುಡ್ ಸೇ ನಂದು ಎಲ್ಲ ಅವಾರ್ಡಿಗೆ ಕಾರಣ ಜವೇನಾ ಅವರ ಆಶೀರ್ವಾದಗಳು. ಆಶೀರ್ವಾದಗಳು ಜವೇನಾ ಮೇಡಮ್, ಆಶೀರ್ವಾದಗಳು. ಹೌದು, ಸರಿ ಕಾಲ ಹೇಳ್ತೀಯಲ್ಲ, ಒಳ್ಳೆ ಮನಸ್ಸು ನನ್ನ ಇವತ್ತಿನ ಮನಸ್ಸು. ಮನಸ್ಸು ಇಸ್ ವೆರಿ ಇಂಪಾರ್ಟೆಂಟ್, ಮನಸ್ಸು ಇಲ್ಲದಿದ್ರೆ ಏನಾಗೋದಿಲ್ಲ. ಎಕ್ಸಾಕ್ಟ್ಲಿ. ಯಾ, ಫೇವರೇಟ್ ಡಿಶ್ ಹೇಳಮ್ಮ ಯಾವ್ದಂತ ನಾನು ಕೇಳುದು. ನನ್ಗೆ ಲೈಕ್ ದ ಮೋಸ್ಟ್ ಎಲ್ಲ ಇಷ್ಟ ಫುಡಿ, ಪಾನಿಪುರಿ. ಎಲ್ಲಿ ಎಲ್ಲಿ ತಿಂತಿ? ಉಡುಪಿಯಲ್ಲಿ ಪಾನಿಪುರಿ ಸ್ಪಾಟ್ ಯಾವ್ದು ನಿಮ್ದು ಫೇವರೇಟ್ ಸ್ಪಾಟ್? ಬಿಗ್ ಬಜಾರ್ ಕೆಳಗಡೆ. ಬಿಗ್ ಬಜಾರ್ ನ ಕೆಳಗಡೆ. ಓಕೆ. ಕ್ಯಾನ್ ಯು ಸಿಂಗ್ ರಾಜ್ಕುಮಾರ್ ಸಾಂಗ್? ಕ್ಯಾನ್ ಯು ಸಿಂಗ್ ರಾಜ್ಕುಮಾರ್ ಸಾಂಗ್? ಕ್ವಿಕ್ ಆಗಿ ಒಂದು ಹಾಡು ಸಾಂಗ್ ರಿಕ್ವೆಸ್ಟ್. ಜಯ ಜಯ ಒಂದೊಂದು
ಒಂದು ಸಾಂಗ್ ಹಾಡು ಯಾವ್ದಾದ್ರು ನಿನ್ಗೆ ನಿನ್ನ ಫೇವ್ರೆಟ್ ಯಾವ್ದಾದ್ರು ಎನಿ ಎನಿ ಸಾಂಗ್ ಯಾರು ನಾನು ನಿಮಗೆ ಡೈಲಾಗ್ ಹೇಳಿ ಬಂದೆ ಭುಜಬಲದ ಪರಾಕ್ರಮ ಸಮರದೋಳಾರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀ ಕೃಷ್ಣ ಪರಮಾತ್ಮ ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ ಬಬ್ರುವಾನ ಸರ್ ಬಬ್ರುವಾನ ರಾಜ್ಕುಮಾರ್ ಓ ಮೈ ಗಾಡ್ ಒಳ್ಳೆ ವಂಡರ್ಫುಲ್ ಮೂವಿ ಓಕೆ ಸೊ ಅವಳು ಹಾಡಿದ್ಲು ಜವೇನಾ ಥ್ಯಾಂಕ್ ಯು ಒಳ್ಳೆ ಹಾಡಿದಿ ಹಾಲು ಜೇನು ಅಂತೆ ಇನ್ನೊಂದು ರಿಕ್ವೆಸ್ಟ್ ಅಂತಪ್ಪ ರಂಜನ ಭಟ್ರಿಂದ ಹಾಲು ಜೇನು ಸಿಂಗ್ ಬಾಣ ಇವ್ರದೆಲ್ಲ ರಿಕ್ವೆಸ್ಟ್ ಕೇಳಿದ್ರೆ ಆಯ್ತು ಇನ್ಯಾರದು ಅನಾರ್ ಇಸ್ ಜಾಯಿಂಡ್ ಹೆಸರು ಗೊತ್ತಾಗುದಿಲ್ಲ ಇದ್ರಲ್ಲ ಇವ್ರದ್ದು ಇನ್ಸ್ಟಾಗ್ರಾಮ್ ಐಡಿ ಇಂಟೆಂಟ್ ಎಲ್ಲ ಉಂಟು ಕೆಲವರದ್ದು ಅವ್ರದ್ದು ಮುಖ ಕೂಡ ಇರೋದಿಲ್ಲ ಕೆಲವರದ್ದು ಕೆಲವರ ಹೆಸರು ಒಂಥರ ಡಿಫ್ರೆಂಟ್ ಇರ್ತದೆ ಐಡೆಂಟಿಫೈ ಮಾಡಿ ಕಷ್ಟ ಇದು ಒನ್ ಅವರ್ಲ್ಲಿ ಕಟ್ ಆಗ್ತದೆ ಶಾಲಿಕಾ ಸೊ ನಂಗೆ ಗೊತ್ತಿಲ್ಲ ಎಷ್ಟು ಟೈಮ್ ಇದೆ ಅಂತ ನಂಗೆ ಟೈಮ್ ಕೂಡ 5 minutes ಅದೇ ಓಕೆ 5 minutes ಉಂಟಂತೆ ಇನ್ನೇನಾದ್ರು ರಿಕ್ವೆಸ್ಟ್ ಬರ್ತದಾ ಇನ್ನೇನಾದ್ರು ಕೇಳಿಕೊಂಡು ಕೇಳಿ ಆಡಿಯನ್ಸ್ 18 ಮೆಂಬರ್ಸ್ ಅರ್ಧ ತುಂಬ ಜನ ನೋಡ್ತಾರೆ ಶಾಲಿಗಾ ಇದು ವಿಡಿಯೋನ ಒಂದು 200 ಜನ ನೋಡಿ ನಿನ್ನೆ ಒಂದು ವಿಡಿಯೋನ ಇದು ರಿವರ್ಸ್ ಒನ್ ಡೇ ಅಲ್ಲೇ ಬರ್ತಾರೆ 200-300 ರಿವರ್ಸ್ ನೋಡ್ತಾ ಇರ್ತಾರೆ ಸೊ ನೈಸ್ ಥ್ಯಾಂಕ್ಸ್ ಟು ಯು ಐ ಥಿಂಕ್ ಯಾರು ಕೂಡ ಏನು ಕ್ವಶನ್ ಕೇಳ್ತಾ ಇಲ್ಲ ಇದೆಲ್ಲ ನಮ್ಮ ಗ್ಯಾಂಗ್ ನವರೇ ಕುತ್ಕೊಂಡು ಕೆಲವೆಲ್ಲ ಬರ್ದು ಹಾಕ್ತಿದ್ದಾರೆ ಅದು ಇದು ಹೇಳ್ಕೊಂಡು ಅಲ್ಲ ಓಕೆ ಶಾಲಿಕಾ ಥ್ಯಾಂಕ್ ಯು ವೆರಿ ಮಚ್ ಆಲ್ ದಿ ವೆರಿ ಬೆಸ್ಟ್ ಹ್ಯಾವ್ ಗುಡ್ ಲೈಫ್ ಸ್ಟೇ ಸೇಫ್ ಬೈ ಬೈ